Welcome to LMS. It is an initiation of Department of Collegiate and Technical Education. In this session, we shall discuss about Digital Communication and Networking Lab. This is subject of 4th semester Electronics and Communication branch. In particular, today we will discuss the experiment number 3 from part A, that is pulse code modulation and demodulation. Its course outcome is CO2. The content is as follows. Content either ide. First, we will discuss aim, then apparatus required, theory background and design required for this experiment, procedure, and we will study the kit connection of PCM, that is pulse code modulation and demodulation. After that, we will discuss the waveform and how to conduct the experiment, and we end up with conclusion and MCQs. Dear students, first we will see what are all the equipment and components are required to conduct this experiment. This experiment conduct maadlikke namge yav yav component mat yav equipment required idave. We required 6 equipments or 6 components. First one is a digital modulation module, that is PCM kit, pulse code modulation and demodulation kit antirutte adu one bekagutte. Adhe reethi digital demodulation kit, that is PCM kit, adu kuda one bekagutte. Total we need 5 patch cards, 1 power cable, 1 CRO and 2 BNC connector. Patch cards are used to connect within the module, whereas power cable is used to provide the power supply. CRO, it is used to observe the waveform. BNC connector, it is used to connect from kit to CRO. Total of 2 BNC connectors are required to conduct this experiment. We'll begin with the basic definition of pulse code modulation and demodulation. Dear students, what is pulse code modulation? First, we'll discuss that. Pulse code modulation andrenu. Pulse code modulation andrenandre, it is used to convert analog signal into digital signal. Iga naavu maatartha irodu analog signal ide, but adanna naavu digital agi convert maadbekandre, we need pulse code modulation. Adakke enantara andre PCM, pulse code modulation. Okay. Here what we do, once we convert analog signal into digital signal, in PCM alli navu en martive andre analog signal na digital signal convert maadi adanna naavu over channel transmit martivi. Channel andre it could be anything, it could be wired or wireless. Okay, in PCM naavu en martivi analog signal na digital signal ai convert maadid mele aa analog signal na digital signal convert maadid mele aa bandid digital data na binary alli represent martivi. Whether it is 0 irbodu or 1 irbodu, more than 1 bits irbodu, adarilli now represent maadi aa data na now over channel transmit maadthivi. This is called pulse code modulation. Okay, demodulation kade en maadthivi, modulation kade analog signal anna digital signal agi convert maadi number of bits alli represent maadi, that means binary alli represent maadi adanna over channel now transmit maadthivi. At receiver, now adana demodulation maadthivi. Demodulation is a reverse process of modulation. Okay, demodulation na yen maadthivi andre bandid data, digital data na again we convert back to analog and we fed to the end devices like speaker or picture to any other devices. Okay, this is called demodulation. Okay, in pulse code modulation there are mainly 3 steps are involved. Pulse code modulation alli totally 3 steps idave. Okay, 3 steps. Number 1 sampling, number 2 quantization, and the last one is coding. Sampling, quantization mat coding you move steps kudile together we perform ella steps idalla moore steps na kudi perform madodakke en antivi andre PCM antivi, that is called pulse code modulation. Okay, then what are all the types of PCMs? For your information, there are 2 types of PCMs are there. One is differential pulse code modulation and another is adaptive differential pulse code modulation. But in this session, we will only focus on PCM, that is pulse code modulation and demodulation. Dear students, this is a basic block diagram of pulse code modulation and demodulation. Vidyarthigale, idu basic block diagram of PCM and modulation and demodulation. Okay, this block diagram will be we will take one by one. Okay,
ಫಸ್ಟ್ ಇರೋದು ಅನಲಾಗ್ ಮೆಸೇಜ್ ಸಿಗ್ನಲ್, ದೆನ್ ಲೋ ಪಾಸ್ ಫಿಲ್ಟರ್, ದೆನ್ ಸ್ಯಾಂಪ್ಲರ್, ಕ್ವಾಂಟೈಸರ್ ಅಂಡ್ ಎನ್ಕೋಡರ್. ಓಕೆ, ದಿಸ್ ಪಾರ್ಟ್ ಈಸ್ ಮಾಡ್ಯುಲೇಟರ್. ಒನ್ಸ್ ವಿ ಆಬ್ಟೇನ್ ಡಿಜಿಟಲ್ ಸಿಗ್ನಲ್ ಹಿಯರ್, ವಿ ಸೆಂಡ್ ದಟ್ ಡಿಜಿಟಲ್ ಸಿಗ್ನಲ್ ಓವರ್ ದಿ ಚಾನಲ್. ಇಲ್ಲಿ ನಾವು ಅನಲಾಗ್ ಸಿಗ್ನಲ್ ಕೊಡ್ತೀವಿ, ಇಲ್ಲಿ ಮಾಡ್ಯುಲೇಷನ್ ಮಾಡಿದಾಗ ಇಲ್ಲಿ ನಮಗೆ ಡಿಜಿಟಲ್ ಸಿಗ್ನಲ್ ಬರುತ್ತೆ, ಆ ಡಿಜಿಟಲ್ ಸಿಗ್ನಲ್ ನಾವು ಚಾನಲ್ನಲ್ಲಿ ಟ್ರಾನ್ಸ್ಮಿಟ್ ಮಾಡ್ತೀವಿ. ಓಕೆ, ಅಟ್ ರಿಸೀವರ್ ಸೈಡ್ ನಾವೇನ್ ಮಾಡ್ತೀವಿ, ಅಟ್ ರಿಸೀವರ್ ಸೈಡ್ ವಿ ಪರ್ಫಾರ್ಮ್ ಡಿಮಾಡ್ಯುಲೇಷನ್. ದಿಸ್ ಪ್ರೊಸೆಸ್ ಈಸ್ ಆಫ್ ಡಿಮಾಡ್ಯುಲೇಷನ್. ಡಿಮಾಡ್ಯುಲೇಷನ್ ಅಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಏನ್ ಅನಲಾಗ್ ನಿಂದ ಡಿಜಿಟಲ್ ಕನ್ವರ್ಟ್ ಮಾಡಿದ್ವಲ್ಲ, ಅದೇ ಸಿಗ್ನಲ್ ನ ಡಿಜಿಟಲ್ ನಿಂದ ಹೊಳ್ಳಿ ರಿಟರ್ನ್ ವಿ ಪರ್ಫಾರ್ಮ್ ಇಟ್ ಟು ಅನಲಾಗ್. ಡಿಜಿಟಲ್ ನಿಂದ ನಾವು ಅನಲಾಗ್ ಕನ್ವರ್ಟ್ ಮಾಡಿಕೊಂಡು ಅಟ್ ಡೆಸ್ಟಿನೇಷನ್ ಸೈಡ್ ಅಂಡ್ ಡಿವೈಸಸ್ ಎಲ್ಲ ಕೊಡ್ತೀವಿ. ಓಕೆ, ದೆನ್ ವಿ ನೋಡ್ ವಾಟ್ ಈಸ್ ಅನಲಾಗ್ ಮೆಸೇಜ್ ಸಿಗ್ನಲ್. ಅನಲಾಗ್ ಮೆಸೇಜ್ ಸಿಗ್ನಲ್ ಈಸ್ ಅ ಸಿಗ್ನಲ್ ವಿಚ್ ಈಸ್ ಕಂಟಿನ್ಯೂಸ್ ವೇರಿಯಿಂಗ್ ಕ್ವಾಂಟಿಟಿ ವಿತ್ ರಿಸ್ಪೆಕ್ಟ್ ಟು ಟೈಮ್. ಈಗ ನಾವು ಮಾತಾಡ್ತಾ ಇರೋದು ಆಡಿಯೋ ಸಿಗ್ನಲ್ ಏನಿದೆಯಲ್ಲ, ಆರ್ ಇನ್ ಜನರಲ್ ನೇಚರ್ ಅಲ್ಲಿ ಇರುವ ಎಲ್ಲ ಸಿಗ್ನಲ್ಗಳು ಏನಿರ್ತವೆ, ಅವು ಅನಲಾಗ್ ಸಿಗ್ನಲ್ ಆಗಿರ್ತವೆ, ಅವು ಕಂಟಿನ್ಯೂಸ್ಲಿ ವೇರಿಯಿಂಗ್ ಕ್ವಾಂಟಿಟಿ ಆಗಿರ್ತವೆ. ಓಕೆ, ದಟ್ ಈಸ್ ಕಾಲ್ಡ್ ಅನಲಾಗ್ ಸಿಗ್ನಲ್. ಹಿಯರ್ ವಿ ಕಾಲ್ಡ್ ಇಸ್ ಕಾಲ್ ಇಟ್ ಆಸ್ ಅನಲಾಗ್ ಮೆಸೇಜ್ ಸಿಗ್ನಲ್. ಈ ಬಂದಿದ್ದ ಅನಲಾಗ್ ಮೆಸೇಜ್ ಸಿಗ್ನಲ್ ನ ನಾ ಎಲ್ಲಿ ಕೊಡ್ತಾ ಇದ್ದೀನಿ, ಫಸ್ಟ್ LPF ಕೊಡ್ತಾ ಇದ್ದೀನಿ. LPF ಅಂದ್ರೆ ಲೋ ಪಾಸ್ ಫಿಲ್ಟರ್. ಲೋ ಪಾಸ್ ಫಿಲ್ಟರ್ ಕೆಲಸ ಏನಂದ್ರೆ, ಇದರಲ್ಲಿ ಇರುವ ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಅನ್ನ ಫಿಲ್ಟರ್ ಔಟ್ ಮಾಡುತ್ತೆ. ಓಕೆ, ಅನಲಾಗ್ ಮೆಸೇಜ್ ಸಿಗ್ನಲ್ ಅಲ್ಲಿ ಏನ್ ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಇರುತ್ತಲ್ಲ, ಅದಕ್ಕೆ ಫಿಲ್ಟರ್ ಔಟ್ ಮಾಡಿ ಓನ್ಲಿ ರಿಕ್ವೈರ್ಡ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಅನ್ನ ಅಲೌ ಮಾಡಿ ಸ್ಯಾಂಪ್ಲರ್ ಕೊಡುತ್ತೆ. ಓಕೆ, ದೆನ್ ವೈ ಡೂ ವಿ ಫಿಲ್ಟರ್ ಇಟ್ ಔಟ್? ಯಾಕೆ ನಾವು ಅದನ್ನು ಫಿಲ್ಟರ್ ಮಾಡಬೇಕು, ಯಾಕೆ ಅಂದ್ರೆ ಫಿಲ್ಟರ್ ಮಾಡ್ಬೇಕಂದ್ರೆ, ನಾವು ಹೈಯರ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಅನ್ನು ಅಲೌ ಮಾಡಿಬಿಟ್ರೆ ಅದು ಅಲಿಯಾಸಿಂಗ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡುತ್ತೆ. ಅಲಿಯಾಸಿಂಗ್ ಪ್ರಾಬ್ಲಮ್ ಅನ್ನು ಅವಾಯ್ಡ್ ಮಾಡಲಿಕ್ಕೆ ನಾ ಹೈಯರ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಅನ್ನು ಇಲ್ಲಿಗೆ ಬಿಟ್ಬಿಡ್ಬೇಕು. ಓಕೆ, ದೆನ್ ವಿ ಗಿವ್ ದಟ್ ಸಿಗ್ನಲ್ ಟು ಸ್ಯಾಂಪ್ಲರ್. ಸ್ಯಾಂಪ್ಲರ್ ಅಂದ್ರೆ ಏನು, ವಿ ನೋ ಈಗ ಸಿಂಪಲ್ ವರ್ಡ್ ಅಲ್ಲಿ ನಾವು ಹೇಳ್ತೀವಿ ಸ್ಯಾಂಪಲ್ ತಗೊಂಡು ನಾವು ಟೆಸ್ಟ್ ಮಾಡೋದಂತ. ಅದೇ ರೀತಿ ಇಲ್ಲಿ ಒಂದು ಸ್ಯಾಂಪಲ್ ಅಂಡ್ ಹೋಲ್ಡ್ ಸರ್ಕಿಟ್ ಅಂತ ಇರುತ್ತೆ. ಈಗ ಏನಂದ್ರೆ ಇರು ಅನಲಾಗ್ ಸಿಗ್ನಲ್ ಅನ್ನ, ದಿಸ್ ಈಸ್ ಅನಲಾಗ್ ಸಿಗ್ನಲ್, ಅನಲಾಗ್ ಸಿಗ್ನಲ್ ಸ್ಯಾಂಪಲ್ ಏನ್ ಮಾಡುತ್ತೆ ಅಂದ್ರೆ ಇಟ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ ಅದನ್ನ ತಗೊಳುತ್ತೆ. ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅನ್ನ, ಪರ್ಟಿಕ್ಯುಲರ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅನ್ನ ಅದು ತಗೊಳುತ್ತೆ. ಯಾವುದು? ಸ್ಯಾಂಪ್ಲರ್. ಪರ್ಟಿಕ್ಯುಲರ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅನ್ನ ಅದು ತಗೊಳುತ್ತೆ. ಓಕೆ, ಪರ್ಟಿಕ್ಯುಲರ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ವಿತ್ ಇಟ್ಸ್ ಆಂಪ್ಲಿಟ್ಯೂಡ್ ಅದು ತಗೊಳುತ್ತೆ. ಇಲ್ಲಿ ಯಾವ ತರ ಸ್ಯಾಂಪಲ್ ಅಂಡ್ ಹೋಲ್ಡ್ ಸರ್ಕಿಟ್ ಅನ್ನ ನಾವು ಯೂಸ್ ಮಾಡ್ತೀವಿ. ಓಕೆ, ಒನ್ಸ್ ವಿ ಪರ್ಫಾರ್ಮ್ ದಟ್ ಸ್ಯಾಂಪಲ್ ಸಿಗ್ನಲ್ ಈಸ್ ಗಿವನ್ ಟು ಕ್ವಾಂಟೈಸರ್. ಓಕೆ, ಕ್ವಾಂಟೈಸರ್ ಏನ್ ಮಾಡುತ್ತೆ ಅಂದ್ರೆ, ಕ್ವಾಂಟೈಸರ್ ಇಟ್ ಅಸೈನ್ ಸಮ್ ಫಿಕ್ಸ್ಡ್ ವ್ಯಾಲ್ಯೂ ಟು ದಿ ದಿಸ್ ಸಿಗ್ನಲ್. ಫಿಕ್ಸ್ಡ್ ವ್ಯಾಲ್ಯೂ ಅಂದ್ರೆ, ಕ್ವಾಂಟೈಸರ್ ಅಲ್ಲಿ ನಾವು ಬೇಸ್ಡ್ ಆನ್ ಅವರ್ ರಿಕ್ವೈರ್ಮೆಂಟ್ ಒಂದು ವ್ಯಾಲ್ಯೂಸ್ ಅನ್ನ ಸೆಟ್ ಮಾಡ್ಕೊಂಡಿರ್ತೀವಿ. ಆ ವ್ಯಾಲ್ಯೂಸ್ ಅನ್ನ ನಾವೇನ್ ಮಾಡ್ತೀವಿ, ಈ ಸ್ಯಾಂಪಲ್ಡ್ ವ್ಯಾಲ್ಯೂಗೆ ಅಸೈನ್ ಮಾಡ್ತೀವಿ. ಒಂದ್ಸಲ ನಾವು ಆ ಕ್ವಾಂಟೈಸ್ಡ್ ವ್ಯಾಲ್ಯೂನ ಅಸೈನ್ ಮಾಡಿಬಿಟ್ಟು ಅಂದ್ರೆ, ನೆಕ್ಸ್ಟ್ ಎನ್ಕೋಡರ್ ಏನ್ ಮಾಡುತ್ತೆ, ಆ ವ್ಯಾಲ್ಯೂಸ್ ಅನ್ನ ನಂಬರ್ ಆಫ್ ಬಿಟ್ಸ್ ರಿಕ್ವೈರ್ಮೆಂಟ್ ಮೇಲೆ ಅದಕ್ಕೆ ಟ್ರಾನ್ಸ್ಮಿಟ್ ಮಾಡುತ್ತೆ. ಓಕೆ, ನಂಬರ್ ಆಫ್ ಬಿಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಅದು ಟ್ರಾನ್ಸ್ಮಿಟ್ ಮಾಡುತ್ತೆ. ಓಕೆ, ಆ ಟ್ರಾನ್ಸ್ಮಿಟ್ ಮಾಡಿದ ವ್ಯಾಲ್ಯೂನ ನಾವು ಎದ್ರ ಮೇಲೆ ಕಳಿಸ್ತೀವಿ, ವಿ ಸೆಂಡ್ ಇಟ್ ಟು ರೀಜನರೇಟಿವ್ ರಿಪೀಟರ್. ರೀಜನರೇಟಿವ್ ರಿಪೀಟರ್ ಅಂದ್ರೆ ಏನಂದ್ರೆ, ಸಿಗ್ನಲ್ ಸ್ಟ್ರೆಂತ್ ಅನ್ನ ಇನ್ಕ್ರೀಸ್ ಮಾಡಿ ನಾವು ಚಾನಲ್ ಮೇಲೆ ಟ್ರಾನ್ಸ್ಮಿಟ್ ಮಾಡ್ತೀವಿ. ದೆನ್ ವಾಟ್ ಈಸ್ ಅ ಚಾನಲ್? ಚಾನಲ್ ಮೇ ಬಿ ವೈರ್ಲೆಸ್ ಆರ್ ವೈರ್ಡ್. ಓಕೆ, ಆ ಚಾನಲ್ ನಲ್ಲಿ ನಾವು ಟ್ರಾನ್ಸ್ಮಿಟ್ ಮಾಡಿದ ಮೇಲೆ ಅಗೇನ್ ಅಟ್ ರಿಸೀವರ್ ಸೈಡ್ ವಿ ಯೂಸ್ ರೀಜನರೇಟಿವ್ ರಿಪೀಟರ್. ಅಂದ್ರೆ ಚಾನಲ್ ಸಿಗ್ನಲ್ ನ ಚಾನಲ್ ಅಲ್ಲಿ ಸಿಗ್ನಲ್ ಟ್ರಾವೆಲ್ ಆಗ್ಕೊಂಡು ಬಂದ ಮೇಲೆ ಇಟ್ ಮೇ ಫೇಡ್ ಔಟ್, ಅಂದ್ರೆ ಅದರ ಸ್ಟ್ರೆಂತ್ ಕಡಿಮೆ ಆಗಿರುತ್ತೆ. ಅದರ ಸ್ಟ್ರೆಂತ್ ಇನ್ಕ್ರೀಸ್ ಮಾಡಲಿಕ್ಕೆ ಅಗೇನ್ ವಿ ಯೂಸ್ ರೀಜನರೇಟಿವ್ ರಿಪೀಟರ್. ಓಕೆ, ಹಿಯರ್ ವಿ ಯೂಸ್ ರೀಜನರೇಟಿವ್ ಸರ್ಕಿಟ್. ದೆನ್ ವಾಟ್ ಈಸ್ ರೋಲ್ ಆಫ್ ಡಿಕೋಡರ್ ಅಂಡ್ ರೀಕನ್ಸ್ಟ್ರಕ್ಷನ್ ಫಿಲ್ಟರ್? ಡಿಯರ್ ಸ್ಟೂಡೆಂಟ್ಸ್, ಹಿಯರ್ ವಿ ಕ್ಯಾನ್ ಸಿ ದಟ್ ಇಟ್ ಈಸ್ ಅ ಡಿಮಾಡ್ಯುಲೇಟರ್. ಡಿಮಾಡ್ಯುಲೇಟರ್ ಅಂದ್ರೆ ಇಟ್ ಪರ್ಫಾರ್ಮ್ಸ್ ಅಗೇನ್ ಫ್ರಮ್ ಡಿಜಿಟಲ್ ಸಿಗ್ನಲ್ ಟು ಬ್ಯಾಕ್ ಟು ಅನಲಾಗ್ ಸಿಗ್ನಲ್ ಅನ್ನ ಇದನ್ನ ಕನ್ವರ್ಟ್ ಮಾಡುತ್ತೆ. ಓಕೆ, ನಾವು ವಿ ವಿಲ್ ಡಿಸ್ಕಸ್ ಪಲ್ಸ್ ಕೋಡ್ ಮಾಡ್ಯುಲೇಷನ್. ಪಲ್ಸ್ ಕೋಡ್ ಮಾಡ್ಯುಲೇಷನ್ ಅಂದ್ರೆ ಏನನ್ನ ಇನ್ ಪರ್ಟಿಕ್ಯುಲರ್ ನಾವು ಡಿಸ್ಕಸ್ ಮಾಡುವ. ಈಗ ಪ್ರೀವಿಯಸ್ ಸ್ಲೈಡ್ ಅಲ್ಲಿ ನಾವು ಕಂಪ್ಲೀಟ್ ಬ್ಲಾಕ್ ಡಯಾಗ್ರಾಮ್ ಅನ್ನು ನೋಡಿದ್ವಿ, ಪಲ್ಸ್ ಕೋಡ್ ಮಾಡ್ಯುಲೇಷನ್ ಮತ್ತು ಡಿ ಮಾಡ್ಯುಲೇಷನ್ ಯಾವ ತರ ಯೂಸ್ ಮಾಡಿದ್ವಿ ಅಂತ. ಓಕೆ, ಈ ಪಲ್ಸ್ ಕೋಡ್ ಮಾಡ್ಯುಲೇಷನ್ ಅಲ್ಲಿ ವಿ ಪರ್ಫಾರ್ಮ್ ಮೇನ್ಲಿ ವಿ ಪರ್ಫಾರ್ಮ್ 3 ಸ್ಟೆಪ್ಸ್, ದಟ್ ಈಸ್ ಸ್ಯಾಂಪ್ಲರ್, ಕ್ವಾಂಟೈಸರ್ ಅಂಡ್ ಎನ್ಕೋಡರ್. ಓಕೆ, ಈಗ ನಾವು ಹೇಳಿದ್ವಿ ಅನಲಾಗ್ ಮೆಸೇಜ್ ಅಂದ್ರೆ, ಅನಲಾಗ್ ಮೆಸೇಜ್ ಇಸ್ ಅ ಕ್ವಾಂಟಿಟಿ ವಿಚ್ ಈಸ್ ಕಂಟಿನ್ಯೂಸ್ಲಿ ವೇರಿಂಗ್ ವಿತ್ ರಿಸ್ಪೆಕ್ಟ್ ಟು ಟೈಮ್. ಅಂದ್ರೆ ವಿತ್ ರಿಸ್ಪೆಕ್ಟ್ ಟು ಟೈಮ್ ಏನಿದೆಯಲ್ಲ ಅದು ಕಂಟಿನ್ಯೂಸ್ಲಿ ವೇರಿ ಆಗ್ತಾ ಹೋಗುತ್ತೆ. ಓಕೆ, ನಾವು ನೆಕ್ಸ್ಟ್ ಏನ್ ಮಾಡ್ತೀವಿ, ಆ ಅನಲಾಗ್ ಸಿಗ್ನಲ್ ಅನ್ನ
LPF ಗೆ ಕೊಡ್ತೀವಿ. LPF ಅಂದ್ರೆ ಲೋ ಪಾಸ್ ಫಿಲ್ಟರ್. ಲೋ ಪಾಸ್ ಫಿಲ್ಟರ್ ಏನ್ ಮಾಡತ್ತಂದ್ರೆ ಬಂದಿದ್ದ ಸಿಗ್ನಲ್ ಅಲ್ಲಿ ಹೈ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಏನಿದೆಯಲ್ಲ ಅದನ್ನ ಫಿಲ್ಟರ್ ಔಟ್ ಮಾಡಿ ರಿಕ್ವೈರ್ಡ್ ಫ್ರೀಕ್ವೆನ್ಸಿ ಅಷ್ಟೇ ಸ್ಯಾಂಪ್ಲರ್ ಗೆ ಕಳಿಸುತ್ತೆ. ಸ್ಯಾಂಪ್ಲರ್ ಏನ್ ಮಾಡತ್ತಂದ್ರೆ ಆ ಬಂದಿದ್ದ ಅನಲಾಗ್ ಸಿಗ್ನಲ್ ಅಲ್ಲಿ ಸ್ಯಾಂಪಲ್ ಅಂಡ್ ಹೋಲ್ ಸರ್ಕ್ಯೂಟ್ ಉಪಯೋಗಿಸಿ ಅದರಲ್ಲಿ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅಷ್ಟೇ ತಗೊಳತ್ತೆ. ಓಕೆ, ಆ ಬಂದಿದ್ದ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಆಂಪ್ಲಿಟ್ಯೂಡ್ ಅನ್ನ ನಾವು ಕ್ವಾಂಟೈಸರ್ ಮುಖಾಂತರ ಒಂದು ಫಿಕ್ಸ್ಡ್ ಸ್ಟೆಪ್ಸ್ ಯೂಸ್ ಮಾಡಿ ಕೆಲವೊಂದು ವ್ಯಾಲ್ಯೂಸ್ ಅನ್ನ ಅಸೈನ್ ಮಾಡ್ತೀವಿ. ದಟ್ ಈಸ್ ಕಾಲ್ಡ್ ಕ್ವಾಂಟೈಸರ್. ಆ ಬಂದಿದ್ದ ಕ್ವಾಂಟೈಸ್ಡ್ ವ್ಯಾಲ್ಯೂಸ್ ಅನ್ನ ಸಮ್ ಫಿಕ್ಸ್ಡ್ ಬಿಟ್ಸ್ ಆರ್ ವಿ ಬಿಟ್ಸ್ ಅಂತ ತಿಳ್ಕೊಳ್ಳಿ. ಸಮ್ ವಿ ಅಂದ್ರೆ ನಂಬರ್ ಆಫ್ ಬಿಟ್ಸ್ ಅಂತ ತಿಳ್ಕೊಳ್ಳಿ. ಆ ಬಿಟ್ಸ್ ಮುಖಾಂತರ ನಾವು ಅದನ್ನ ಡಿಜಿಟಲಿ ರೀಪ್ರೆಸೆಂಟ್ ಮಾಡ್ತೀವಿ. ನೋಡಿ, ಇಲ್ಲಿ ಅನಲಾಗ್ ಇತ್ತು, ಇದನ್ನ ನಾವು ಫಿಲ್ಟರ್ ಔಟ್ ಮಾಡಿದ್ವಿ. ಇಲ್ಲಿ ಸ್ಯಾಂಪಲ್ ಅಂಡ್ ಹೋಲ್ಡ್ ಸರ್ಕ್ಯೂಟ್ ಮಾಡಿ ಅದನ್ನ ಡಿಸ್ಕ್ರೀಟ್ ಮಾಡಿದ್ವಿ. ಡಿಸ್ಕ್ರೀಟ್ ಅನ್ನ ಸಮ್ ಡಿಜಿಟೈಸ್ ವ್ಯಾಲ್ಯೂಸ್ ಅನ್ನ ಇಲ್ಲಿ ರೀಪ್ರೆಸೆಂಟ್ ಮಾಡಿದ್ವಿ. ಆ ವ್ಯಾಲ್ಯೂಸ್ ಅನ್ನ ಸಮ್ ಕೋಡ್ ಮುಖಾಂತರ ಅದನ್ನ ನಾವು ಟ್ರಾನ್ಸ್ಮಿಟ್ ಮಾಡಿದ್ವಿ ವಿತ್ ದ ಹೆಲ್ಪ್ ಆಫ್ ಎನ್ಕೋಡರ್. ದಿಸ್ ಈಸ್ ಅಬೌಟ್ PCM, ಪಲ್ಸ್ ಕೋಡ್ ಮಾಡ್ಯುಲೇಷನ್. ಈಗ ನಾವು ನೋಡುವ ಒನ್ ಬೈ ಒನ್ ಸೆಷನ್ ಹೌ ಇಟ್ ವರ್ಕ್ಸ್. ಓಕೆ, ಲೋ ಪಾಸ್ ಫಿಲ್ಟರ್. ಲೋ ಪಾಸ್ ಫಿಲ್ಟರ್ ಅಂದ್ರೆ ನಾವೇನ್ ಡಿಸ್ಕಸ್ ಮಾಡಿವಿ, ಲೋ ಪಾಸ್ ಫಿಲ್ಟರ್, ದಿಸ್ ಫಿಲ್ಟರ್ ಎಲಿಮಿನೇಟ್ಸ್ ದಿ ಹೈ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಪ್ರೆಸೆಂಟ್ ಇನ್ ದಿ ಅನಲಾಗ್ ಇನ್ಪುಟ್ ಸಿಗ್ನಲ್. ಅನಲಾಗ್ ಇನ್ಪುಟ್ ಸಿಗ್ನಲ್ ಅಲ್ಲಿ ಇರುವ ಹೈ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಅನ್ನ ನಾವು ಫಿಲ್ಟರ್ ಔಟ್ ಮಾಡ್ತೀವಿ. ಓಕೆ, ಈಗ ವಿಚ್ ಈಸ್ ಗ್ರೇಟರ್ ದನ್ ದಿ ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಆಫ್ ದಿ ಮೆಸೇಜ್ ಸಿಗ್ನಲ್. ಓಕೆ, ವಿಚ್ ಈಸ್ ಗ್ರೇಟರ್ ದನ್ ದಿ ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಆಫ್ ದಿ ಮೆಸೇಜ್ ಸಿಗ್ನಲ್. ಓಕೆ, ಇದನ್ನ ನಾವು ಯಾಕೆ ಅವಾಯ್ಡ್ ಮಾಡಬೇಕು? ಒಂದ್ ವೇಳೆ ಅವಾಯ್ಡ್ ಮಾಡ್ಲಿಕ್ಕಂದ್ರೆ ಏನಾಗುತ್ತೆ, ಅವಾಯ್ಡ್ ಮಾಡ್ಲಿಕ್ಕಂದ್ರೆ ಮುಂದೆ ಹೋಗಿ ದಟ್ ಮೇ ಕ್ರಿಯೇಟ್ ಅಲಿಯಾಸಿಂಗ್ ಪ್ರಾಬ್ಲಮ್. ಓಕೆ, ವಾಟ್ ಈಸ್ ಅಲಿಯಾಸಿಂಗ್ ಪ್ರಾಬ್ಲಮ್ ಅಂದ್ರೆ ನಮ್ದು ಆಕ್ಚುಯಲ್ ಮೆಸೇಜ್ ಏನಿದೆ ನಾವು ಅದನ್ನ ಡಿಮಾಡ್ಯುಲೇಟ್ ಮಾಡಿದಾಗ ಆಕ್ಚುಯಲ್ ಮೆಸೇಜ್ ರಿಕವರ್ ಆಗುದಿಲ್ಲ. ಓಕೆ, ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ನಾವು ಏನ್ ಮಾಡ್ಬೇಕು, ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಏನಿರುತ್ತೆ ಈ ಮೆಸೇಜ್ ಸಿಗ್ನಲ್ ಹೈ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಅನ್ನ ಅದನ್ನ ಈಗಲೇ ಇನಿಷಿಯಲ್ ಸ್ಟೇಜ್ ಅಲ್ಲಿ ಅದನ್ನ ನಾವು ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದ್ರೆ ಅಲಿಯಾಸಿಂಗ್ ಪ್ರಾಬ್ಲಮ್ ಬರುವುದಿಲ್ಲ. ದಿಸ್ ಈಸ್ ಅಬೌಟ್ ಲೋ ಪಾಸ್ ಫಿಲ್ಟರ್. ನೆಕ್ಸ್ಟ್ ವಿ ವಿಲ್ ಸಿ ಸ್ಯಾಂಪ್ಲರ್. ಸ್ಯಾಂಪ್ಲರ್ ಅಂದ್ರೆ ಏನು? ಈಗ ನೋಡಿ, ನಾವಿಲ್ಲಿ ಇಲ್ಲಿ ಬಂದಿರೋದು ಅನಲಾಗ್ ಸಿಗ್ನಲ್. ಓಕೆ, ದಿಸ್ ಈಸ್ ಅನಲಾಗ್ ಸಿಗ್ನಲ್. ಓಕೆ, ದಿಸ್ ಈಸ್ ಅನಲಾಗ್ ಸಿಗ್ನಲ್. ಓಕೆ, ಇಟ್ ಕಲೆಕ್ಟ್ಸ್ ದಿ ಸ್ಯಾಂಪಲ್ ಡಾಟಾ ಅಟ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಆಫ್ ದಿ ಮೆಸೇಜ್. ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅಂದ್ರೆ ಇಲ್ಲಿ ನೋಡಿ, ಟಿ ನಾಟ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ, T1 ಇನ್ಸ್ಟಂಟೇನಿಯಸ್ ವ್ಯಾಲ್ಯೂ, T2, T3 ಅಂಡ್ ಸೋ ಆನ್. ಓಕೆ, ಡಿಫ್ರೆಂಟ್ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಅನ್ನ ನಾವು ಇಲ್ಲೇ ಕಲೆಕ್ಟ್ ಮಾಡ್ಕೋತೀವಿ, ಸ್ಯಾಂಪಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೋತೀವಿ. ಈ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಡೋ ಸರ್ಕಿಟ್ ಹೆಸರ್ ಏನಂದ್ರೆ ಸ್ಯಾಂಪಲ್ ಅಂಡ್ ಹೋಲ್ಡ್ ಸರ್ಕಿಟ್ ಅಂತ. ಓಕೆ, ಓಕೆ, ಈಗ ನಾವು ಸ್ಯಾಂಪಲ್ ಮಾಡ್ಬೇಕಂದ್ರೆ ಒಂದು ಕ್ರೈಟೇರಿಯಾ ಅನ್ನು ಫಾಲೋ ಮಾಡಬೇಕು. ಆ ಕ್ರೈಟೇರಿಯಾ ಏನಂದ್ರೆ ನಿಕ್ವಿಸ್ಟ್ ಕ್ರೈಟೇರಿಯಾ. ಈಗ ಸ್ಯಾಂಪಲ್ ಮಾಡೋ ಫ್ರೀಕ್ವೆನ್ಸಿ ಏನಿದೆಯಲ್ಲ ಅದು ನಮ್ದು ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೊನೆಂಟ್ ಆಫ್ ಮೆಸೇಜ್ ಸಿಗ್ನಲ್ ಅದ್ರದ್ದು ಡಬಲ್ ಇರಬೇಕು. ಫಾರ್ ಎಕ್ಸಾಂಪಲ್, FS ಅಂದ್ರೆ ನಮ್ದು ಫ್ರೀಕ್ವೆನ್ಸಿ ಅಂತ ಕೊರಿ, ಇಟ್ ಶುಡ್ ಬಿ ಗ್ರೇಟ್ ಸ್ಯಾಂಪ್ಲಿಂಗ್ ಫ್ರೀಕ್ವೆನ್ಸಿ ಮಸ್ಟ್ ಬಿ ಗ್ರೇಟರ್ ದ್ಯಾನ್ 2 FM. FM ಅಂದ್ರೆ ಮೆಸೇಜ್ ಸಿಗ್ನಲ್ ಅಂತ ಕೊಡಿ. ಓಕೆ, ಮೆಸೇಜ್ ಸಿಗ್ನಲ್ ಡಬಲ್ ಇರಬೇಕು ಅದು. ಯಾವುದು? FS. ಓಕೆ, ಸ್ಯಾಂಪ್ಲಿಂಗ್ ಫ್ರೀಕ್ವೆನ್ಸಿ ಶುಡ್ ಬಿ ಮೋರ್ ದ್ಯಾನ್ ಡಬಲ್ ಆರ್ ಈಕ್ವಲ್ ಟು ಡಬಲ್ ಆಫ್ ಮೆಸೇಜ್ ಸಿಗ್ನಲ್. ಓಕೆ, ದೆನ್ ಓನ್ಲಿ ವಿ ಕ್ಯಾನ್ ಪರ್ಫಾರ್ಮ್ ಗುಡ್ ಸ್ಯಾಂಪ್ಲಿಂಗ್, ದೆನ್ ಓನ್ಲಿ ವಿ ಕ್ಯಾನ್ ಅವಾಯ್ಡ್ ದಿ ಅಲಿಯಾಸಿಂಗ್ ಎಫೆಕ್ಟ್. ಓಕೆ, ದಿಸ್ ಈಸ್ ಕಾಲ್ಡ್ ಸ್ಯಾಂಪ್ಲಿಂಗ್. ಅಂಡ್ ಈ ಥಿಯರಮ್ ಅನ್ನ ಏನಂತಾರಂದ್ರೆ ಸ್ಯಾಂಪ್ಲಿಂಗ್ ಥಿಯರಮ್. ಐ ರಿಪೀಟ್ ಒನ್ಸ್ ಅಗೇನ್, ಸ್ಯಾಂಪ್ಲಿಂಗ್ ಅಂದ್ರೆ ಏನಂದ್ರೆ ಸ್ಯಾಂಪ್ಲಿಂಗ್ ಹಿಯರ್ ವಿ ಟೇಕ್ ದಿ ಇನ್ಸ್ಟಂಟೇನಿಯಸ್ ವ್ಯಾಲ್ಯೂಸ್ ಆಫ್ ದಿ ಮೆಸೇಜ್. ಓಕೆ, ಇನ್ ಆರ್ಡರ್ ಟು ಪರ್ಫಾರ್ಮ್ ದಿ ಸ್ಯಾಂಪ್ಲಿಂಗ್ ದ ಸ್ಯಾಂಪ್ಲಿಂಗ್ ಫ್ರೀಕ್ವೆನ್ಸಿ ಮಸ್ಟ್ ಬಿ ಡಬಲ್ ದ್ಯಾನ್ ಆರ್ ಗ್ರೇಟರ್ ದ್ಯಾನ್ ಆರ್ ಈಕ್ವಲ್ ಟು 2 FM. FM ಅಂದ್ರೆ ಮೆಸೇಜ್ ಸಿಗ್ನಲ್. ದಿಸ್ ಈಸ್ ಅಬೌಟ್ ಸ್ಯಾಂಪ್ಲಿಂಗ್. ಓಕೆ, ನಾವ್ ಕಮಿಂಗ್ ಟು ದಿ ಕ್ವಾಂಟೈಸರ್. ಕ್ವಾಂಟೈಸರ್ ಅಂದ್ರೆ ಏನಂದ್ರೆ ಅನಲಾಗ್ ಸ್ಯಾಂಪಲ್ ನಾವು ಏನ್ ಬಂದಿರ್ತಾವಲ್ಲ ಆ ಆಂಪ್ಲಿಟ್ಯೂಡ್ ಅನ್ನ ನಾವು ಡಿಜಿಟಲ್ ಸ್ಯಾಂಪಲ್ ಆಗಿ ಕನ್ವರ್ಟ್ ಮಾಡ್ತೀವಿ. ಓಕೆ, ವಿತ್ ಆಂಪ್ಲಿಟ್ಯೂಡ್ ಅಂಡ್ ಎಲ್ಲಾ ಒಂದು ಡಿಜಿಟಲ್ ವ್ಯಾಲ್ಯೂಸ್ ಆಂಪ್ಲಿಟ್ಯೂಡ್ ಏನಿದೆ ಒಂದು ಸ್ಪೆಸಿಫಿಕ್ ಡಿಫೈನ್ಡ್ ಸೆಟ್ ಆಫ್ ಕ್ವಾಂಟೈಸೇಷನ್ ವ್ಯಾಲ್ಯೂಸ್ ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವ್ ಇಲ್ಲಿ ನೋಡಬಹುದು, ಈಗ ನಂದು ಅವೇ ಅಗೇನ್ ಒನ್ಸ್ ಅಗೇನ್ ಐ ವಿಲ್ ಡ್ರಾ ಹಿಯರ್. ದಿಸ್ ಈಸ್ ಅನಲಾಗ್ ಸಿಗ್ನಲ್. ಓಕೆ, ಅನಲಾಗ್ ಸಿಗ್ನಲ್ ನಾನು ಇಲ್ಲೇ ಸ್ಯಾಂಪಲ್ ಮಾಡ್ತಾ ಇದ್ದೀನಿ. ಓಕೆ, ನಾ ಸ್ಯಾಂಪಲ್ ಮಾಡಿದ ತಕ್ಷಣ ಅದು ಯಾವ ತರ ಸಿಗ್ನಲ್ ನನ್ ಕಾಣುತ್ತಂದ್ರೆ ಇಟ್ ಲುಕ್ಸ್ ಲೈಕ್ ದಿಸ್. ಓಕೆ, ಇಟ್ ಲುಕ್ಸ್ ಲೈಕ್ ದಿಸ್. ಓಕೆ, ಹಿಯರ್ ಐ ಹ್ಯಾವ್ ಕ್ವಾಂಟೈಸರ್. ಕ್ವಾಂಟೈಸರ್ ಅಂದ್ರೆ ನಾ ಆಲ್ರೆಡಿ ಕೆಲವೊಂದು ಫಿಕ್ಸ್ಡ್ ಸ್ಟೆಪ್ಸ್ ನಾನು ಇಲ್ಲೇ ಮಾಡಿ ಇಟ್ಟಿದ್ದೀನಿ ವಿತ್ ದ ಹೆಲ್ಪ್ ಆಫ್ ಕ್ವಾಂಟೈಸರ್. ಈಗ ನಾ ಏನ್ ಮಾಡ್ತೀನಿ ಅಂದ್ರೆ ಈ ವ್ಯಾಲ್ಯೂಗೆ ಯಾವ ಸ್ಟೆಪ್ ಇದೆ ಅದನ್ನ ವ್ಯಾಲ್ಯೂ ಅಸೈನ್ ಮಾಡ್ತೀನಿ. ಈ ವ್ಯಾಲ್ಯೂಗೆ ಯಾವ ಸ್ಟೆಪ್ ಬರುತ್ತೆ ಆ ವ್ಯಾಲ್ಯೂ ಅಸೈನ್ ಮಾಡ್ತೀನಿ. ಈ ವ್ಯಾಲ್ಯೂಗೆ ಯಾವ ಸ್ಟೆಪ್ ಬರುತ್ತೆ ಆ ವ್ಯಾಲ್ಯೂನ ಅಸೈನ್ ಮಾಡ್ತೀನಿ. ಈ ಪ್ರೊಸೆಸ್ಗೆ ಏನಂತಾರೆ ಅಂದ್ರೆ ಕ್ವಾಂಟೈಸೇಷನ್ ಅಂತಾರೆ. ಓಕೆ, ಅನಲಾಗ್ ಸ್ಯಾಂಪಲ್ ವಿತ್ ಅನ್ ಆಂಪ್ಲಿಟ್ಯೂಡ್ ದಟ್ ಕನ್ವರ್ಟ್ಸ್ ಇನ್ ಟು ಡಿಜಿಟಲ್ ಸ್ಯಾಂಪಲ್ ವಿತ್ ಅನ್ ಆಂಪ್ಲಿಟ್ಯೂಡ್ ದಟ್ ಟೇಕ್ಸ್ ಒನ್ ಸ್ಪೆಸಿಫಿಕಲಿ ಡಿಫೈನ್ಡ್ ಸೆಟ್ ಆಫ್ ಕ್ವಾಂಟೈಸೇಷನ್ ವ್ಯಾಲ್ಯೂ. ಓಕೆ,
ನಾವು ಕ್ವಾಂಟೈಸೇಷನ್ ಮಾಡ್ಬೇಕಂದ್ರೆ ಕ್ವಾಂಟೈಸೇಷನ್ ಇಸ್ ಡನ್ ಬೈ ಡಿವೈಡಿಂಗ್ ದಿ ರೇಂಜ್ ಆಫ್ ಪಾಸಿಬಲ್ ವ್ಯಾಲ್ಯೂಸ್ ಆಫ್ ಅನಲಾಗ್ ಸ್ಯಾಂಪಲ್ ಇನ್ ಟು ಡಿಫ್ರೆಂಟ್ ಲೆವೆಲ್ಸ್. ಓಕೆ, ಈ ಇಲ್ಲೇ ನಾವು ಡಿಫ್ರೆಂಟ್ ಲೆವೆಲ್ಸ್ ನಾವು ಡಿವೈಡ್ ಮಾಡಿ ಇಲ್ಲಿ ವ್ಯಾಲ್ಯೂ ಅಸೈನ್ ಮಾಡಿರ್ತೀವಿ. ಇಲ್ಲಿ ಯಾವ ಸಿಗ್ನಲ್, ಇಲ್ಲಿ ಫಾರ್ ಎಕ್ಸಾಂಪಲ್ ಫಸ್ಟ್ ಸ್ಯಾಂಪಲ್ ಇದೆ, ಇಟ್ ಫಾಲ್ಸ್ ಇನ್ ಸೆಕೆಂಡ್ ಲೆವೆಲ್, ಆ ಸೆಕೆಂಡ್ ಲೆವೆಲ್ ಮಿಡ್ ವ್ಯಾಲ್ಯೂ ಏನಿರುತ್ತೆ ನಾವು ಇದಕ್ಕೆ ಅಸೈನ್ ಮಾಡ್ತೀವಿ. ಅದೇ ರೀತಿ ಸೆಕೆಂಡ್ ಸ್ಯಾಂಪಲ್ ಲಾಸ್ಟ್ ಲೆವೆಲ್ ಇದೆ, ಲಾಸ್ಟ್ ಲೆವೆಲ್ ದ ವ್ಯಾಲ್ಯೂ ಏನಿರುತ್ತೆ ನಾವು ಇದಕ್ಕೆ ಅಸೈನ್ ಮಾಡ್ತೀವಿ. ಆ ಬಂದಿದ್ ವ್ಯಾಲ್ಯೂಸ್ ನೆಕ್ಸ್ಟ್ ಎನ್ಕೋಡರ್ ಸರ್ಕ್ಯೂಟ್ ಕೊಡ್ತೀವಿ. ಓಕೆ ಓಕೆ, ದೆನ್ ಕ್ವಾಂಟೈಸರ್ ಆಲ್ಸೋ ಪರ್ಫಾರ್ಮ್ಸ್ ದಿ ಅಪ್ರಾಕ್ಸಿಮೇಟ್ ದಿ ಅನಲಾಗ್ ಸ್ಯಾಂಪಲ್ಸ್ ವ್ಯಾಲ್ಯೂಸ್ ಓಕೆ ಟು ದಿ ನಿಯರೆಸ್ಟ್ ಕ್ವಾಂಟೈಸೇಷನ್ ವ್ಯಾಲ್ಯೂಸ್. ಓಕೆ, ಈಗ ಒಂದ್ ವೇಳೆ ನಾವು ಕ್ವಾಂಟೈಸ್ ಮಾಡಿದ ಸ್ಯಾಂಪಲ್ಸ್ ಒರಿಜಿನಲ್ ಸ್ಯಾಂಪಲ್ ಕಿಂತ ಡಿಫರ್ ಆಗಿದ್ರೆ ಅಲ್ಲಿ ಒಂದು ಎರರ್ ಕ್ರಿಯೇಟ್ ಆಗುತ್ತೆ, ದಟ್ ಈಸ್ ಕಾಲ್ಡ್ ಕ್ವಾಂಟೈಸೇಷನ್ ಎರರ್. ಓಕೆ, ಈ ಕ್ವಾಂಟೈಸೇಷನ್ ಎರರ್ ಲಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ಎಂಡ್ ಸೈಡ್, ಈಗ ಸ್ಪೀಕರ್ ನಾವು ಯೂಸ್ ಮಾಡ್ತಾ ಇದ್ರೆ ಅಲ್ಲಿ ಒಂದು ಹಿಸ್ಸಿಂಗ್ ನಾಯ್ಸ್ ಟೈಪ್ ಕ್ರಿಯೇಟ್ ಆಗುತ್ತೆ. ಓಕೆ, ಹಿಸ್ಸಿಂಗ್ ನಾಯ್ಸ್ ಟೈಪ್ ಕ್ರಿಯೇಟ್ ಆಗುತ್ತೆ, ಇಟ್ ಈಸ್ ಬಿಕಾಸ್ ಆಫ್ ಕ್ವಾಂಟೈಸೇಷನ್ ಎರರ್. ಓಕೆ, ಹಿಯರ್ ವಿ ಕ್ಯಾನ್ ಸಿ ಇದೊಂದು ದಿಸ್ ಇಸ್ ಎನ್ ಎಕ್ಸಾಂಪಲ್ ಆಫ್ ಯೂನಿಫಾರ್ಮ್ ಕ್ವಾಂಟೈಸೇಷನ್. ಓಕೆ, ಇಲ್ಲಿ ನಾವು ಏನ್ ಮಾಡ್ತಿದ್ವಿ ಅಂದ್ರೆ ಯು ಹ್ಯಾವ್ ಟೇಕನ್ 8 ವ್ಯಾಲ್ಯೂಸ್ G1 ಟು G8, 8 ವ್ಯಾಲ್ಯೂಸ್ ಅಂಡ್ B0 ಟು B8. ಓಕೆ, ಹಿಯರ್ ರೇಂಜ್ ಏನಿದೆಯಲ್ಲ 2^n ಅಂದ್ರೆ ಫಾರ್ ಎಕ್ಸಾಂಪಲ್ ಅಸ್ಯೂಮ್ ಮಾಡಿ ಎನ್ ಇಸ್ ಈಕ್ವಲ್ ಟು ತ್ರೀ ಅಂತ ತಗೊಂಡ್ರೆ 2^3 = 8. 8 ಲೆವೆಲ್ಸ್ ಅನ್ನ ನಾವು ಇದನ್ನಾಗಿ ಡಿವೈಡ್ ಮಾಡ್ತೀವಿ. ಓಕೆ, 8 ಲೆವೆಲ್ಸ್ ಡಿವೈಡ್ ಮಾಡಿದ್ಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು? ಈಗ ನಾ ಹೇಳಿದೆ ಅನಲಾಗ್ ಸಿಗ್ನಲ್, ಇಲ್ಲಿ ಒಂದು ಅನಲಾಗ್ ಸಿಗ್ನಲ್ ಬಂತ ತಿಳ್ಕೊಳ್ಳಿ, ಸ್ಯಾಂಪಲ್ ವ್ಯಾಲ್ಯೂ, ಇಲ್ಲಿ ಒಂದು ಸ್ಯಾಂಪಲ್ ವ್ಯಾಲ್ಯೂ ಬಂತ ತಿಳ್ಕೊಳ್ಳಿ, ಇಲ್ಲಿ ಒಂದು ಸ್ಯಾಂಪಲ್ ವ್ಯಾಲ್ಯೂ ಬಂತ ತಿಳ್ಕೊಳ್ಳಿ. ಓಕೆ, ಈಗ ನಾವೇನು ಮಾಡ್ತೀವಿ, ಫಸ್ಟ್ ಸ್ಯಾಂಪಲ್ಗೆ ವಿ ಅಸೈನ್ ದಿ ವ್ಯಾಲ್ಯೂ ಆಫ್ G2, ಸಿಮಿಲರ್ಲಿ ಸೆಕೆಂಡ್ ಸ್ಯಾಂಪಲ್ಗೆ ವಿ ಅಸೈನ್ ವ್ಯಾಲ್ಯೂ ಆಫ್ G4. ಓಕೆ, ಸಿಮಿಲರ್ಲಿ ಥರ್ಡ್ ಸ್ಯಾಂಪಲ್ಗೆ ವಿ ಅಸೈನ್ ವ್ಯಾಲ್ಯೂ ಆಫ್ G3. ಓಕೆ, ಈ ತರ ಈ ವ್ಯಾಲ್ಯೂಸ್ ಅನ್ನ ಅಸೈನ್ ಮಾಡ್ತೀವಿ ಯಾವುದಕ್ಕೆ? ಸ್ಯಾಂಪಲ್ಸ್ಗೆ. ಇದಕ್ಕೇನಂತಾರಂದ್ರೆ ಕ್ವಾಂಟೈಸೇಷನ್ ಅಂತಾರೆ. ಓಕೆ, ಇದು ಇಟ್ ಇಸ್ ಅನ್ ಎಕ್ಸಾಂಪಲ್ ಆಫ್ ಯೂನಿಫಾರ್ಮ್ ಕ್ವಾಂಟೈಸೇಷನ್. ಓಕೆ, ನಾವು ಕಮಿಂಗ್ ಟು ದಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್, ದಟ್ ಈಸ್ ಎನ್ಕೋಡಿಂಗ್. ಓಕೆ, ದಟ್ ಈಸ್ ಎನ್ಕೋಡಿಂಗ್, ಇಟ್ ಮಸ್ಟ್ ಬಿ ಕ್ಯಾಪಿಟಲ್. ಓಕೆ, ಎನ್ಕೋಡರ್, ಎನ್ಕೋಡರ್ ಅಂದ್ರೆ ಏನಂದ್ರೆ ಈಗ ಬಂದಿದ್ದ ವ್ಯಾಲ್ಯೂಸ್ ಅನ್ನ, ಬಂದಿದ್ದ ವ್ಯಾಲ್ಯೂಸ್ ಅನ್ನ ನಾವು ಎನ್ ಬಿಟ್ ಅಲ್ಲಿ ರೀಪ್ರೆಸೆಂಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಇಫ್ ಯು ಆರ್ ಚೂಸನ್ 3 bits, ಎನ್ ಇಸ್ ಈಕ್ವಲ್ ಟು 3 bits ಅಂತ ತಿಳ್ಕೊಳ್ಳಿ. ಈ ಬಂದಿದ್ದ ವ್ಯಾಲ್ಯೂಸ್ ಅನ್ನ ನಾವು ಎನ್ ಬಿಟ್ ಅಲ್ಲಿ ರೀಪ್ರೆಸೆಂಟ್ ಮಾಡ್ತೀವಿ. ಎನ್ಕೋಡಿಂಗ್ ಇಸ್ ಅ ಪ್ರೊಸೆಸ್ ಆಫ್ ರೀಪ್ರೆಸೆಂಟಿಂಗ್ ದಿ ಸ್ಯಾಂಪಲ್ಡ್ ವ್ಯಾಲ್ಯೂಸ್ ಆಸ್ ದಿ ಬೈನರಿ ನಂಬರ್ ಫ್ರಮ್ ದ ರೇಂಜ್ ಆಫ್ 0 to n. ಎನ್ ಇಸ್ ಈಕ್ವಲ್ ಟು 3 ಅಂದ್ರೆ ಬೈನರಿ ವ್ಯಾಲ್ಯೂಸ್ ಏನಾಗುತ್ತೆ, 0 0 0 ಲಿಂದ ಮ್ಯಾಕ್ಸಿಮಮ್ ಲಿಂದ ಹಿಡ್ಕೊಂಡು 1 1 1 ತನಕ ಆಗುತ್ತೆ. ಈ ಬಿಟ್ವೀನ್ ದೀಸ್ ವ್ಯಾಲ್ಯೂ ಫ್ರಮ್ 0 0 0 to 1 1 1 1 ನಾವು ಏನ್ ವ್ಯಾಲ್ಯೂಸ್ ಬರ್ತಾವಲ್ಲ ಆ ವ್ಯಾಲ್ಯೂಸ್ ಅನ್ನ ನಾವು ಈಚ್ ಕ್ವಾಂಟೈಸೇಷನ್ ವ್ಯಾಲ್ಯೂನ ರೀಪ್ರೆಸೆಂಟ್ ಮಾಡಿ ಅದನ್ನ ಏನಿದೆಯಲ್ಲ ಚಾನಲ್ ಮುಖಾಂತರ ಟ್ರಾನ್ಸ್ಮಿಟ್ ಮಾಡ್ತೀವಿ, ದಟ್ ಈಸ್ ಕಾಲ್ಡ್ ಎನ್ಕೋಡರ್. ಎನ್ಕೋಡರ್ ಅಂದ್ರೆ ಬಂದಿದ್ದ ಕ್ವಾಂಟೈಸ್ಡ್ ವ್ಯಾಲ್ಯೂನ ನಾವು ಒಂದು ಪರ್ಟಿಕ್ಯುಲರ್ ಕೋಡ್ ಕೊಟ್ಟು ಅದನ್ನ ಟ್ರಾನ್ಸ್ಮಿಟ್ ಮಾಡ್ತೀವಿ, ದಟ್ ಈಸ್ ಕಾಲ್ಡ್ ಎನ್ಕೋಡರ್. ಓಕೆ, ಈಗ ನಂಬರ್ ಆಫ್ ಎನ್ ಸೈಜ್ ನ ಇನ್ಕ್ರಿಮೆಂಟ್ ಮಾಡಿದ್ರೆ, ಓಕೆ, ಇಟ್ ರೆಡ್ಯೂಸಸ್ ದಿ ಸ್ಟೆಪ್ ಸೈಜ್ ಅಂಡ್ ರೆಡ್ಯೂಸಸ್ ದಿ ಕ್ವಾಂಟೈಸೇಷನ್ ಲೆವೆಲ್, ಅಂಡ್ ಇದರಲ್ಲಿಂದ ಏನಾಗುತ್ತೆ ಅಂದ್ರೆ ಕ್ವಾಂಟೈಸೇಷನ್ ನಾಯ್ಸ್ ಕೂಡ ಕಡಿಮೆ ಆಗುತ್ತೆ. ಅಂದ್ರೆ ಈಗ ಎನ್ ವ್ಯಾಲ್ಯೂ ಇಲ್ಲಿ 3 ಇದ್ದಿದೆ, ನಾನು 5 ಮಾಡಿದೆ ಅಂದ್ರೆ ಸ್ಟೆಪ್ ಸೈಜ್ ಏನಿದಾವ ಕ್ವಾಂಟೈಸೇಷನ್ ಅಲ್ಲಿ, ಪ್ರೀವಿಯಸ್ ಸ್ಲೈಡ್ ಅಲ್ಲಿ ನೋಡಿದ್ವಿ ಈ ಕ್ವಾಂಟೈಸೇಷನ್ ಸ್ಟೆಪ್ಸ್ ಏನಿದಾವಲ್ಲ ಅವು ಸ್ಟೆಪ್ಸ್ ಹೆಚ್ಚಿಗೆ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ 8 ಇದ್ದಿದ್ರು ಅದು 32 ಆಗುತ್ತವೆ. 32 ಆಗೋದ್ರಿಂದ ಅಪ್ರಾಕ್ಸಿಮೇಷನ್ ಚೆನ್ನಾಗಿ ಆಗುತ್ತೆ. ಅಂದ್ರೆ ಅನಲಾಗ್ ಸಿಗ್ನಲ್ ಇಲ್ಲಿ ಏನ್ ಬರುತ್ತಲ್ಲ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ನಾ ಅನಲಾಗ್ ಸಿಗ್ನಲ್ ಡ್ರಾ ಮಾಡಿದೆ ಅಂತ ತಿಳ್ಕೊಳ್ಳಿ. ಈಗ ಇದು 8 ಸ್ಟೆಪ್ಸ್ ಇದಾವೆ, 8 ಸ್ಟೆಪ್ ಬದಲಿ 32 ಸ್ಟೆಪ್ಸ್ ಇದ್ರೆ ಅದು ಡಿಟೇಲ್ ಆಗಿ ನಾವು ಇನ್ಫಾರ್ಮೇಶನ್ ಅನ್ನ ಕ್ಯಾಪ್ಚರ್ ಮಾಡಬಹುದು, ಈಚ್ ಸ್ಟೆಪ್ ಇನ್ಫಾರ್ಮೇಶನ್ ಕ್ಯಾಪ್ಚರ್ ಮಾಡಬಹುದು. ಅದರಿಂದ ಏನಾಗುತ್ತೆ ಅಂದ್ರೆ ಕ್ವಾಂಟೈಸೇಷನ್ ನಾಯ್ಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಓಕೆ, ದಿಸ್ ಈಸ್ ಅಬೌಟ್ ಎನ್ಕೋಡಿಂಗ್. ನಾವು ಕಮಿಂಗ್ ಟು ದಿ ಡಿಮಾಡ್ಯುಲೇಷನ್. ಡಿಮಾಡ್ಯುಲೇಷನ್ ಇಟ್ ಇಸ್ ಅ ವೆರಿ ಸಿಂಪಲ್ ಪ್ರೊಸೆಸ್, ಇಟ್ ಈಸ್ ಅ ರಿವರ್ಸ್ ಪ್ರೊಸೆಸ್ ಆಫ್ ಮಾಡ್ಯುಲೇಷನ್. ಈಗ ನೋಡಿ ಇಲ್ಲಿ ಮಾಡ್ಯುಲೇಟ್ ಆಗಿದ್ದ ಸಿಗ್ನಲ್ ಇಲ್ಲಿ PCM ಇಲ್ಲಿಗೆ ಬಂತು. ರಿಪೀಟಿವ್ ರೀಜನರೇಟರ್ ಏನ್ ಮಾಡುತ್ತೆ ಅಂದ್ರೆ ಇಟ್ ಇನ್ಕ್ರೀಸ್ ಇಸ್ ದಿ ಸ್ಟ್ರೆಂತ್ ಲೆವೆಲ್. ಈಗ ಸಿಗ್ನಲ್ ಏನ್ ಕಳಿಸ್ತಾ ಇದೀವಿ ಚಾನಲ್ಗೆ, ಆ ಸಿಗ್ನಲ್ ಲೆವೆಲ್ ಇನ್ಕ್ರೀಸ್ ಮಾಡಿ ಚಾನಲ್ ಮುಖಾಂತರ ಕಳಿಸುತ್ತೆ. ಚಾನಲ್ ಮೇ ಬಿ ವೈರ್ಡ್ ಆರ್ ವೈರ್ಲೆಸ್, ಇಟ್ ಕುಡ್ ಬಿ ಎನಿಥಿಂಗ್. ಓಕೆ, ಅಟ್ ದಿ ರಿಸೀವರ್ ಸೈಡ್ ಅಗೇನ್ ವಿ ಇನ್ಕ್ರೀಸ್ ದಿ ಸ್ಟ್ರೆಂತ್ ಲೆವೆಲ್. ಈಗ ನೋಡಿ ನಮ್ಗೆ ಗೊತ್ತಿದೆ, ಈಗ ಒನ್ ಪಾಯಿಂಟ್ ಲಿಂದ ಟ್ರಾನ್ಸ್ಮಿಟರ್ ಅಂತ ಕೋರಿ, ದಿಸ್ ಇಸ್ ಟ್ರಾನ್ಸ್ಮಿಟರ್ ಅಂಡ್ ದಿಸ್ ಇಸ್ ಅ ರಿಸೀವರ್. ಒನ್ ಪಾಯಿಂಟ್ ಲಿಂದ ಇನ್ನೊಂದು ಪಾಯಿಂಟಿಗೆ ನ ಸಿಗ್ನಲ್ ಟ್ರಾನ್ಸ್ಮಿಟ್ ಮಾಡಿದಾಗ ಸಿಗ್ನಲ್ ಸ್ಟ್ರೆಂತ್ ಓವರ್ ದಿ ಡಿಸ್ಟೆನ್ಸ್ ರೆಡ್ಯೂಸ್ ಆಗುತ್ತೆ. ಓಕೆ, ಸಿಗ್ನಲ್ ಸ್ಟ್ರೆಂತ್ ಅನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಅಗೇನ್ ವಿ ಯೂಸ್ ರಿಪೀಟಿವ್ ರೀಜನರೇಟಿವ್ ರಿಪೀಟರ್. ಓಕೆ, ರೀಜನರೇಟಿವ್ ರಿಪೀಟರ್ ಸರ್ಕ್ಯೂಟ್ ಅನ್ನು ಕೊಟ್ಟು ಅಗೇನ್ ವಿ ಪರ್ಫಾರ್ಮ್ ಹಿಯರ್ ಡಿಕೋಡರ್. ಡಿಕೋಡ್ ಅಂದ್ರೆ ನಾವು ಏನ್ ಎನ್ಕೋಡ್ ಮಾಡಿದ್ವಿ ಅದರ ರಿವರ್ಸ್ ಪ್ರೊಸೆಸ್ ಡಿಕೋಡಿಂಗ್. ಓಕೆ, ನಾವು ಏನ್ ಆ ಕೋಡ್ ಲಿಂದ ಎನ್ಕೋಡರ್ ಏನ್ ಮಾಡಿತ್ತಲ್ಲ ಆ ಕೋಡ್ ಅನ್ನ ಇಲ್ಲೇ ರಿವರ್ಸ್ ಪ್ರೊಸೆಸ್ ಮಾಡಿ ಡಿಕೋಡ್ ಮಾಡಿ ಕ್ವಾಂಟೈಸ್ಡ್ ವ್ಯಾಲ್ಯೂ ತಗೊಂಡು ಆ ಸ್ಯಾಂಪಲ್ಡ್ ವ್ಯಾಲ್ಯೂಸ್ ಅನ್ನ
ನಾವೇನ್ ಮಾಡ್ತೀವಿ, ರೀಕನ್ಸ್ಟ್ರಕ್ಷನ್ ಫಿಲ್ಟರ್ ಕೊಡ್ತೀವಿ. ಸಮ್ ಟೈಮ್ ರೀಕನ್ಸ್ಟ್ರಕ್ಷನ್ ಫಿಲ್ಟರ್ ಹಿಯರ್ ಆಲ್ಸೋ ಈಸ್ ಎಲ್ ಪಿ ಎಫ್ ಲೋ ಪಾಸ್ ಫಿಲ್ಟರ್. ಓಕೆ, ಆ ಲೋ ಪಾಸ್ ಫಿಲ್ಟರ್ ನ ಕೊಡ್ತೀವಿ. ಲೋ ಪಾಸ್ ಫಿಲ್ಟರ್ ಏನಿದೆ, ಓನ್ಲಿ ಪಾಸಸ್ ದ ಡಿಸೈರ್ಡ್ ಫ್ರೀಕ್ವೆನ್ಸಿ ಅಂಡ್ ಇಟ್ ಗಿವ್ಸ್ ಟು ಡೆಸ್ಟಿನೇಷನ್. ಓಕೆ, ಈಗ ಒಂದ್ ವೇಳೆ ಅಟ್ ಟ್ರಾನ್ಸ್ಮಿಟರ್ ಸೈಡ್ ನಾವು ಏನು ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಏನಿತ್ತಲ್ಲ ಅದ ರಿಮೂವ್ ಮಾಡ್ಲಿಕ್ಕಂದ್ರೆ ಇಲ್ಲಿ ರೀಕನ್ಸ್ಟ್ರಕ್ಷನ್ ಸೈಡ್ ಹತ್ರ ರೀಕವರ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು, ಯಾವುದು ಒರಿಜಿನಲ್ ಸಿಗ್ನಲ್ ನ ರೀಕವರ್ ಮಾಡ್ಲಿಕ್ಕೆ ಕಷ್ಟ ಆಗ್ತಿತ್ತು. ಓಕೆ, ಅಲಿಯಾಸಿಂಗ್ ಎಫೆಕ್ಟ್ ಕೂಡ ಇಲ್ಲಿ ಬರ್ತಿತ್ತು. ಆ ಅಲಿಯಾಸಿಂಗ್ ಎಫೆಕ್ಟ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಟ್ರಾನ್ಸ್ಮಿಟರ್ ಕಡೆ ಎಲ್ ಪಿ ಎಫ್ ಸೈಡ್ ನಾವೇನ್ ಮಾಡಿದ್ವಿ, ಹೈಯೆಸ್ಟ್ ಫ್ರೀಕ್ವೆನ್ಸಿ ಕಾಂಪೋನೆಂಟ್ ಅನ್ನ ಫಿಲ್ಟರ್ ಮಾಡಿದ್ವಿ. ಓಕೆ, ದಿಸ್ ಈಸ್ ಅಬೌಟ್ ಡಿಮಾಡ್ಯುಲೇಷನ್. ನಾವು ಕಮಿಂಗ್ ಟು ದಿ, ಓಕೆ, ದಿಸ್ ಈಸ್ ಐ ಹ್ಯಾಮ್ ಆಲ್ರೆಡಿ ಡಿಸ್ಕಸ್ಡ್ ರಿಪೀಟಿವ್ ರೀಜನರೇಟರ್ ಅಂದ್ರೆ ಎದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಇನ್ಕ್ರೀಸ್ ಇಸ್ ದಿ ಸಿಗ್ನಲ್ ಸ್ಟ್ರೆಂತ್. ಓಕೆ, ರಿಪೀಟಿವ್ ರೀಜನರೇಟರ್ ಸರ್ಕ್ಯೂಟ್ ಏನ್ ಮಾಡುತ್ತೆ ಅಂದ್ರೆ ಕಾಂಪೆನ್ಸೇಟ್ ದಿ ಸಿಗ್ನಲ್ ಲಾಸ್ ಅಂಡ್ ರೀಕನ್ಸ್ಟ್ರಕ್ಟ್ ದಿ ಸಿಗ್ನಲ್ ಅಂಡ್ ಆಲ್ಸೋ ಇನ್ಕ್ರೀಸಸ್ ದಿ ಸಿಗ್ನಲ್ ಸ್ಟ್ರೆಂತ್. ಓಕೆ, ಡಿಕೋಡರ್ ಇಟ್ ಪರ್ಫಾರ್ಮ್ಸ್ ದಿ ರಿವರ್ಸ್ ಆಪರೇಷನ್ ಆಫ್ ದಿ ಎನ್ಕೋಡರ್. ಓಕೆ, ಅಂಡ್ ದಿಸ್ ಸರ್ಕ್ಯೂಟ್ ಇಸ್ ಕಾಲ್ಡ್ ಡಿಮಾಡ್ಯುಲೇಟರ್ ಸರ್ಕ್ಯೂಟ್. ಓಕೆ, ನಾವು ಕಮಿಂಗ್ ಟು ದಿ ರೀಕನ್ಸ್ಟ್ರಕ್ಷನ್ ಫಿಲ್ಟರ್. ರೀಕನ್ಸ್ಟ್ರಕ್ಷನ್ ಫಿಲ್ಟರ್ ಅಂದ್ರೆ ಆಸ್ ಐ ಡಿಸ್ಕಸ್ ಇಟ್ ಈಸ್ ಆಲ್ಸೋ ಲೋ ಪಾಸ್ ಫಿಲ್ಟರ್. ಇಟ್ ಈಸ್ ಯೂಸ್ ಟು ಗೆಟ್ ಬ್ಯಾಕ್ ದಿ ಒರಿಜಿನಲ್ ಸಿಗ್ನಲ್. ಅಂದ್ರೆ ಲೋ ಪಾಸ್ ಫಿಲ್ಟರ್ ನಿಂದ ಏನ್ ಮಾಡ್ತೀವಿ, ಒರಿಜಿನಲ್ ಸಿಗ್ನಲ್ ನ ರೀಕವರ್ ಮಾಡ್ಲಿಕ್ಕೆ ಅದನ್ನ ನಾವು ಯೂಸ್ ಮಾಡ್ತೀವಿ. ಓಕೆ, ಪಿ ಸಿ ಎಂ ಅಲ್ಲಿ ನಾವೇನ್ ಮಾಡಿದ್ವಿ, ಪಿ ಸಿ ಎಂ ಸಿಗ್ನಲ್ ಅಲ್ಲಿ ನಾವೇನ್ ಮಾಡಿದ್ವಿ, ಅನಲಾಗ್ ಸಿಗ್ನಲ್ ಅನ್ನ ಕೋಡ್ ಆಗಿ ಕನ್ವರ್ಟ್ ಮಾಡಿ ಅದನ್ನು ನಾವು ಟ್ರಾನ್ಸ್ಮಿಟ್ ಮಾಡಿದ್ವಿ. ಓಕೆ, ಇಲ್ಲಿ ಡಿಜಿಟಲ್ ಪಿ ಸಿ ಎಂ ಡಿಮಾಡ್ಯುಲೇಷನ್ ಅಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಆ ಪ್ರೊಸೆಸ್ ಅನ್ನ ಟೋಟಲ್ ರಿವರ್ಸ್ ಮಾಡ್ತೀವಿ. ಅಲ್ಲಿ ಏನು ಫಸ್ಟ್ ಏನ್ ಮಾಡಿದ್ವಿ, ಅನಲಾಗ್ ಸಿಗ್ನಲ್ ಅನ್ನ ಸ್ಯಾಂಪಲ್ ಮಾಡಿ ಕ್ವಾಂಟೈಸ್ ಮಾಡಿ ಎನ್ಕೋಡ್ ಮಾಡಿದ್ವಿ, ಅದೇ ರೀತಿ ಡಿಮಾಡ್ಯುಲೇಷನ್ ಅಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ ಬಂದಿದ್ದ ಡಿಜಿಟಲ್ ಸಿಗ್ನಲ್ ಅನ್ನ ಕ್ವಾಂಟೈಸೇಷನ್ ದ ರಿವರ್ಸ್ ಪ್ರೊಸೆಸ್ ಮಾಡ್ತೀವಿ. ಓಕೆ, ಅದರಲ್ಲಿಂದ ನಾವು ಏನ್ ಮಾಡ್ಕೋತೀವಿ ಅಂದ್ರೆ ಸ್ಯಾಂಪಲ್ಸ್ ಅನ್ನ ಅವೈಲೇಬಲ್ ಮಾಡ್ಕೋತೀವಿ. ಆ ಸ್ಯಾಂಪಲ್ಸ್ ಅನ್ನ ಲೋ ಪಾಸ್ ಫಿಲ್ಟರ್ ಮುಖಾಂತರ ಪಾಸ್ ಮಾಡಿ ನಮ್ಮ ಒರಿಜಿನಲ್ ಸಿಗ್ನಲ್ಸ್ ಅನ್ನ ಆಪ್ಟೈನ್ ಮಾಡ್ಕೋತೀವಿ. ಓಕೆ, ದಿಸ್ ಈಸ್ ಅಬೌಟ್ ಡಿಮಾಡ್ಯುಲೇಷನ್ ಆಫ್ ದಿ ಪಿ ಸಿ ಎಂ. ಓಕೆ, ನಾವು ಪ್ರೊಸೀಜರ್, ಈಗ ನಾವು ಈ ಕಿಟ್ ಮುಖಾಂತರ ಪರ್ಫಾರ್ಮ್ ಮಾಡ್ಬೇಕಲ್ಲ, ಅದಕ್ಕೆ ಏನೇನು ಪ್ರೊಸೀಜರ್ ಏನಂದ್ರೆ ಇಟ್ ಹ್ಯಾಸ್ ದಿಸ್ ಫಾಲೋವಿಂಗ್ ಸ್ಟೆಪ್. ಫಸ್ಟ್ ನಾವು ಏನ್ ಮಾಡ್ಬೇಕಂದ್ರೆ ಆ ಕಿಟ್ ಅನ್ನ ಎಸಿ ಸಪ್ಲೈ ಕನೆಕ್ಟ್ ಮಾಡ್ಬೇಕು. ಓಕೆ, ಎಸಿ ಸಪ್ಲೈ ಕನೆಕ್ಟ್ ಮಾಡಿ ಆಮೇಲೆ ಕನೆಕ್ಷನ್, ಯು ಶುಡ್ ಮೇಕ್ ದಿ ಕನೆಕ್ಷನ್ ಆಸ್ ಶೋ ಇನ್ ದಿ ಬ್ಲಾಕ್ ಡೈಗ್ರಾಮ್. ಈ ಬ್ಲಾಕ್ ಡೈಗ್ರಾಮ್ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಇದೆ, ಅದನ್ನ ನಾನು ಶೋ ಮಾಡ್ತೀನಿ. ಆ ಬ್ಲಾಕ್ ಡೈಗ್ರಾಮ್ ತರ ನಾವು ಇಲ್ಲಿ ಕನೆಕ್ಷನ್ ಮಾಡಬೇಕು. ಒಂದ್ಸಲ ನಾವು ಕನೆಕ್ಷನ್ ಮಾಡಿದ್ಮೇಲೆ ವಿ ಹ್ಯಾವ್ ಟು ಕನೆಕ್ಟ್ ದಿ ಸೈನ್ ವೇವ್ ಜನರೇಟರ್ ಔಟ್ಪುಟ್ ಟು ದಿ ಸಿಗ್ನಲ್ ಇನ್ಪುಟ್ ಆಫ್ ದಿ ಪಲ್ಸ್ ಕೋಡ್ ಮಾಡ್ಯುಲೇಟರ್. ಅಂದ್ರೆ ಪಲ್ಸ್ ಕೋಡ್ ಮಾಡ್ಯುಲೇಟರ್ ಬ್ಲಾಕ್ ಏನಿದೆ ಅಲ್ಲ ಅದಕ್ಕೆ ನಾವು ಇನ್ಪುಟ್ ಕೊಡಬೇಕು. ಇನ್ಪುಟ್ ಏನ್ ಕೊಡ್ಬೇಕಂದ್ರೆ ಸೈನ್ ವೇವ್ ಜನರೇಟರ್ ಲಿಂದ ಇನ್ಪುಟ್ ಕೊಡಬೇಕು. ಓಕೆ, ದಿಸ್ ಈಸ್ ಅನಲಾಗ್ ಸಿಗ್ನಲ್. ಓಕೆ, ಒಂದ್ಸಲ ನಾವು ಅದನ್ನ ಇನ್ಪುಟ್ ಕೊಟ್ಟಮೇಲೆ ಅದು ಬ್ಲಾಕ್ ಏನ್ ಟ್ರಾನ್ಸ್ಮಿಟರ್ ಇರುತ್ತಲ್ಲ, ಪಿ ಸಿ ಎಂ ಟ್ರಾನ್ಸ್ಮಿಟರ್ ಕ್ಲಾಕ್ ಮತ್ತು ರಿಸೀವರ್ ಕ್ಲಾಕ್, ಅವು ಎರಡೂ ಕೂಡ ನಾವು ಇಲ್ಲಿ ಶಾರ್ಟ್ ಮಾಡಬೇಕು. ಒಂದಕ್ಕೆ ಒಂದು ಟ್ರಾನ್ಸ್ಮಿಟರ್ ಕ್ಲಾಕ್ ಇದೆ ಕಿಟ್ ಅಲ್ಲಿ, ಆಮೇಲೆ ರಿಸೀವರ್ ಕ್ಲಾಕ್ ಇದೆ, ಅವು ಎರಡೂ ಪಿನ್ ಅನ್ನ ನಾವು ಶಾರ್ಟ್ ಮಾಡಬೇಕು. ಅದ ಎದಕ್ಕಂದ್ರೆ ಎರಡೂ ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ ಸಿಂಕ್ ಆಗಲಿ ಅಂತ. ಓಕೆ, ಟ್ರಾನ್ಸ್ಮಿಟರ್ ಮತ್ತು ರಿಸೀವರ್ ಸಿಂಕ್ರೊನೈಸ್ ಆಗಲಿ ಅಂತ. ಓಕೆ, ಒನ್ಸ್ ವಿ ಪರ್ಫಾರ್ಮ್ ದಿಸ್ ಟ್ರಾನ್ಸ್ಮಿಟರ್ ಕ್ಲಾಕ್ ಅನ್ನ ರಿಸೀವರ್ ಕ್ಲಾಕ್ ಗೆ ಕನೆಕ್ಟ್ ಮಾಡಿದ್ಮೇಲೆ ವಿ ಹ್ಯಾವ್ ಟು ಸ್ವಿಚ್ ಆನ್ ದಿ ಪವರ್. ಈಗ ನಾವು ಇಲ್ಲಿ ಕೇಬಲ್ ಕನೆಕ್ಟ್ ಮಾಡ್ತೀವಿ, ಅದನ್ನ ಆನ್ ಮಾಡಬೇಕು. ಆನ್ ಮಾಡಿದ್ಮೇಲೆ ಈಗ ನಾವು ಅಪರಟಸ್ ಅಲ್ಲಿ ನೋಡಿದ್ವಿ, ವಿ ನೀಡ್ CRO. CRO ಅಂದ್ರೆ ಕ್ಯಾಥೋಡ್ ರೇ ಆಸಿಲೋಸ್ಕೋಪ್. ಇಟ್ ಕನ್ವರ್ಟ್ಸ್ ಎಲೆಕ್ಟ್ರಿಕಲ್ ಸಿಗ್ನಲ್ ಟು ದಿ ವಿಜುವಲ್ ಸಿಗ್ನಲ್. ಓಕೆ, ಅದನ್ನ ನಾವು ಯೂಸ್ ಮಾಡಿ, CRO ಅನ್ನ ಯೂಸ್ ಮಾಡಿ ಪಿ ಸಿ ಎಂ ಔಟ್ಪುಟ್ ಅನ್ನ ನಾವು ನೋಡಬಹುದು. ಓಕೆ, ಪಿ ಸಿ ಎಂ ಔಟ್ಪುಟ್ ಮತ್ತು ಪಿ ಸಿ ಎಂ ಮಾಡ್ಯುಲೇಟೆಡ್ ಅಂಡ್ ಪಿ ಸಿ ಎಂ ಡಿ ಮಾಡ್ಯುಲೇಟೆಡ್ ಔಟ್ಪುಟ್ ಅನ್ನ ನಾವು ನೋಡಬಹುದು. ಓಕೆ, ನಾವು ಯಾವ್ಯಾವ ಸಿಗ್ನಲ್ ಅಲ್ಲಿ ಇಲ್ಲಿ ನೋಡಬಹುದು, ಈ ಕಿಟ್ ಅಲ್ಲಿ ನಮ್ಗೆ 4 ಪಾಯಿಂಟ್ಸ್ ಅನ್ನು ಪ್ರೊವೈಡ್ ಮಾಡಿದ್ದಾರೆ. ದೇ ಹಾವ್ ಪ್ರೊವೈಡೆಡ್ 4 ಪಾಯಿಂಟ್ಸ್. ವಿತ್ ದಿ ಹೆಲ್ಪ್ ಆಫ್ ದಿಸ್ 4 ಟೆಸ್ಟ್ ಪಾಯಿಂಟ್ ವಿ ಕ್ಯಾನ್ ಅಬ್ಸರ್ವ್ ದಿ ಔಟ್ಪುಟ್. ವಾಟ್ ಆರ್ ದಿ ಔಟ್ಪುಟ್ ವಿ ಕ್ಯಾನ್ ಅಬ್ಸರ್ವ್? ವಿ ಕ್ಯಾನ್ ಅಬ್ಸರ್ವ್ ದ ಸೈನ್ ವೇವ್ ಜನರೇಟರ್ ಔಟ್ಪುಟ್. ಅಂದ್ರೆ ನಾವು ಇನ್ಪುಟ್ ಏನ್ ಕೊಡ್ತಾ ಇದೀವಲ್ಲ ಅದರ ಔಟ್ಪುಟ್ ನಾವು ನೋಡಬಹುದು. ಅದೇ ರೀತಿ ಪಿ ಸಿ ಎಂ ಔಟ್ಪುಟ್ ಆಟ್ ಪಲ್ಸ್ ಕೋಡ್ ಮಾಡ್ಯುಲೇಟರ್ ಪಿ ಸಿ ಎಂ ಔಟ್ಪುಟ್ ನಾವು ಕೂಡ ನೋಡಬಹುದು. ಅದೇ ರೀತಿ ಡಿಜಿಟಲ್ ಟು ಅನಲಾಗ್ ಕನ್ವರ್ಟರ್ ಔಟ್ಪುಟ್ ಏನಿದೆ ಅದನ್ನು ಕೂಡ ನಾವು ಇಲ್ಲೇ ನೋಡಬಹುದು. ಅಟ್ ದಿ ಎಂಡ್ ವಿ ಕ್ಯಾನ್ ಅಬ್ಸರ್ವ್ ಆಲ್ಸೋ ದಿ ಪಿ ಸಿ ಎಂ ಡಿ ಮಾಡ್ಯುಲೇಟರ್ ಔಟ್ಪುಟ್. ಪಿ ಸಿ ಎಂ ಡಿ ಮಾಡ್ಯುಲೇಟರ್ ಔಟ್ಪುಟ್ ಅಂದ್ರೆ ಇಲ್ಲೇ ನಾವು ಅಗೇನ್ ವಿಲ್ ಗೆಟ್ ಬ್ಯಾಕ್ ದಿ ಅನಲಾಗ್ ಸಿಗ್ನಲ್. ಓಕೆ, ಈಗ ನೋಡಿ ಇಲ್ಲಿ ಸೈನ್ ವೇವ್ ಕೊಡ್ತಾ ಇದೀವಿ ನಾವು ಫಸ್ಟ್ ಸ್ಟೆಪ್ಗೆ. ನೆಕ್ಸ್ಟ್ ಪಿ ಸಿ ಎಂ ಅಲ್ಲಿ ನಾವು ಅದನ್ನು ಕನ್ವರ್ಟ್ ಮಾಡಿದ್ದೀವಿ ಡಿಜಿಟಲ್ ಅನಲಾಗ್ ಟು ಡಿಜಿಟಲ್. ಅಗೇನ್ ಡಿಜಿಟಲ್ ಮಾಡ್ಯುಲೇಟರ್ ಕಡೆ ಡಿಜಿಟಲ್ ಟು ಅನಲಾಗ್ ಕನ್ವರ್ಟ್ ಮಾಡ್ಕೋತೀವಿ ಡಿ ಮಾಡ್ಯುಲೇಟರ್ ಹತ್ರ. ಪಿ ಸಿ ಎಂ ಡಿ ಮಾಡ್ಯುಲೇಟರ್ ಔಟ್ಪುಟ್ ಏನಿದೆಯಲ್ಲ ನಮಗೆ ಸೈನ್ ವೇವ್ ಬರುತ್ತೆ. ದಿಸ್ ಈಸ್ ಆಲ್ ದಿ ಸ್ಟೆಪ್ಸ್ ಆಫ್ ಪಿ ಸಿ ಎಂ ಮಾಡ್ಯುಲೇಷನ್ ಅಂಡ್ ಡಿ ಮಾಡ್ಯುಲೇಷನ್. ಓಕೆ, ದಿಸ್ ಈಸ್ ದಿ ಡಯಾಗ್ರಾಮ್ ಆಫ್ ಪಿ ಸಿ ಎಂ ಮಾಡ್ಯುಲೇಷನ್ ಅಂಡ್ ಡಿ ಮಾಡ್ಯುಲೇಷನ್. ಆಸ್ ಐ ಸೇಡ್, ದ ಫಸ್ಟ್ ಸ್ಟೆಪ್, ಟ್ರಾನ್ಸ್ಮಿಟರ್ ಕ್ಲಾಕ್ ಈಸ್ ಕನೆಕ್ಟೆಡ್ ಟು ದಿ ರಿಸೀವರ್ ಕ್ಲಾಕ್. ಫಸ್ಟ್ ನಾವೇನ್ ಮಾಡಬೇಕು, ಈ ಕಿಟ್ ದ ಎಸಿ ಸಪ್ಲೈ ಇದೆಯಲ್ಲ ಅದನ್ನ 230 ವೋಲ್ಟ್ ಕನೆಕ್ಟ್ ಮಾಡಬೇಕು. ಡೋಂಟ್ ಟರ್ನ್ ಇಟ್ ಆನ್. ನಾವು ಟ್ರಾನ್ಸ್ಮಿಟರ್ ಕ್ಲಾಕ್ ಅನ್ನ ರಿಸೀವರ್ ಕ್ಲಾಕ್ ಗೆ ಕನೆಕ್ಟ್ ಮಾಡಿರ್ತೀವಿ. ಅದೇ ರೀತಿ ಟ್ರಾನ್ಸ್ಮಿಷನ್
ಸಿಸ್ಟಮ್ ಸಿಂಕ್ರೊನೈಸೇಷನ್ ಅಂಡ್ ರಿಸೀವರ್ ಸಿಸ್ಟಮ್ ಸಿಂಕ್ರೊನೈಸೇಷನ್ ಇದು ಕೂಡ ಶಾರ್ಟ್ ಮಾಡಬೇಕು. ಅಂಡ್ ವೆರಿ ಸಿಂಪಲ್ ಸ್ಯಾಂಪ್ಲಿಂಗ್ ಕ್ವಾಂಟೈಸೇಷನ್ ಅಂಡ್ ಎನ್ಕೋಡಿಂಗ್ ಇಟ್ ಈಸ್ ಆಲ್ ಪರ್ಫಾರ್ಮ್ಡ್ ಬೈ ಓನ್ಲಿ ಒನ್ ಸೆಕ್ಷನ್ ದಟ್ ಈಸ್ ಕಾಲ್ಡ್ ADC ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್. ಇದು ಒಂದೇ IC ಏನಿದೆ ಅಲ್ಲ ಅದು ಮೂರು ಸ್ಟೆಪ್ ಅನ್ನು ಪರ್ಫಾರ್ಮ್ ಮಾಡುತ್ತೆ. ಇಟ್ಸ್ ವೆರಿ ಸಿಂಪಲ್. ಇದಕ್ಕೆ ಇನ್ಪುಟ್ ಏನಿದೆ ಅಲ್ಲ ನಾವು ಸೈನ್ ವೇವ್ ಕೊಡಬೇಕು. ಸೈನ್ ವೇವ್ ಇನ್ಪುಟ್ ನಾವು ಇದಕ್ಕೆ ಕೊಟ್ಟ ಮೇಲೆ ಔಟ್ಪುಟ್ ಬರುವುದು ಏನಿದೆ ಇದು PCM ಔಟ್ಪುಟ್, ದಟ್ ಈಸ್ ಪಲ್ಸ್ ಕೋಡ್ ಮಾಡ್ಯುಲೇಟೆಡ್ ಔಟ್ಪುಟ್. ಡಿಯರ್ ಸ್ಟೂಡೆಂಟ್ಸ್, ಡಿಯರ್ ಸ್ಟೂಡೆಂಟ್ಸ್, ಹಿಯರ್ ವಿ ಆರ್ ಗಿವಿಂಗ್ ಅನಲಾಗ್ ಸಿಗ್ನಲ್, ಅಟ್ ದಿ ಔಟ್ಪುಟ್ ವಿ ಆರ್ ಆಬ್ಟೇನಿಂಗ್ ಡಿಜಿಟಲ್ ಸಿಗ್ನಲ್. ದೀಸ್ ಆರ್ ಆಲ್ ಪರ್ಫಾರ್ಮ್ಡ್ ಐ ಎ ಸಿಂಗಲ್ IC ದಟ್ ಈಸ್ ನೋನ್ ಆಸ್ ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್. ಓಕೆ, ಒನ್ಸ್ ವಿ ಆಬ್ಟೇನ್ ದಿ ಅನಲಾಗ್ ಟು ಡಿಜಿಟಲ್ ಕನ್ವರ್ಟೆಡ್ ವ್ಯಾಲ್ಯೂಸ್ ಅಟ್ ಡಿ ಮಾಡ್ಯುಲೇಷನ್ ಸೈಡ್, ದಿಸ್ ಪಾರ್ಟ್ ಈಸ್ ನೋನ್ ಆಸ್ ಡಿ ಮಾಡ್ಯುಲೇಟೆಡ್ ಪಾರ್ಟ್. ಓಕೆ, ದಿಸ್ ಪಾರ್ಟ್ ಈಸ್ ನೋನ್ ಆಸ್ ಡಿ ಮಾಡ್ಯುಲೇಟೆಡ್ ಪಾರ್ಟ್. ಈ ಡಿ ಮಾಡ್ಯುಲೇಟೆಡ್ ಪಾರ್ಟ್ ಅಲ್ಲಿ ನಾವೇನ್ ಮಾಡ್ತೀವಿ, ಇಲ್ಲಿ ಬಂದಿರೋದು ಡಿಜಿಟಲ್ ಸಿಗ್ನಲ್. ಓಕೆ, ಈಗ ನಾವು ಡಿ ಮಾಡ್ಯುಲೇಟೆಡ್ ಬ್ಲಾಕ್ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಡಿಕೋಡ್ ಮಾಡ್ತೀವಿ, ಆಮೇಲೆ ರೀಕನ್ಸ್ಟ್ರಕ್ಟ್ ಏನಿಲ್ಲ ಏನ್ ಮಾಡ್ತೀವಲ್ಲ ದಟ್ ಕ್ಯಾನ್ ಬಿ ಪರ್ಫಾರ್ಮ್ಡ್ ಬೈ ಡಿಜಿಟಲ್ ಟು ಅನಲಾಗ್ ಕನ್ವರ್ಟರ್. ಡಿಕೋಡಿಂಗ್ ಈಸ್ ಪರ್ಫಾರ್ಮ್ಡ್ ಬೈ ಡಿಜಿಟಲ್ ಟು ಅನಲಾಗ್ ಕನ್ವರ್ಟರ್ IC. ಒಂದ್ಸಲ ಬಂದಿದ್ದ ಡಿಕೋಡೆಡ್ ವ್ಯಾಲ್ಯೂಸ್ ಅನ್ನ ವಿ ಪಾಸ್ ಥ್ರೂ LPF. LPF ಏನ್ ಮಾಡುತ್ತಂದ್ರೆ ಆ ಸ್ಯಾಂಪಲ್ಡ್ ವ್ಯಾಲ್ಯೂಸ್ ಅನ್ನ ಅಗೇನ್ ಇಟ್ ಸ್ಮೂತನ್ ಬ್ಯಾಕ್ ಟು ಅನಲಾಗ್ AC ಸಿಗ್ನಲ್. ಹಿಯರ್ ವಿ ಆಬ್ಟೇನ್ ದಿ ಅನಲಾಗ್ AC ಸಿಗ್ನಲ್. ವಿತ್ ದಿಸ್ ಸಿಂಪಲ್ ಅನಲಾಗ್ ಟು ಡಿಜಿಟಲ್ ಕನ್ವರ್ಟರ್ ವಿ ಪರ್ಫಾರ್ಮ್ PCM ಮಾಡ್ಯುಲೇಷನ್. ವಿತ್ ದಿಸ್ ಡಿಜಿಟಲ್ ಟು ಅನಲಾಗ್ ಕನ್ವರ್ಟರ್ ವಿ ಪರ್ಫಾರ್ಮ್ PCM ಡಿ ಮಾಡ್ಯುಲೇಷನ್. ಓಕೆ, ನಾವ್ ವಿ ವಿಲ್ ಸಿ ಹೌ ದ ವೇ ಫಾರ್ಮ್ ಲುಕ್ಸ್. ಡಿಯರ್ ಸ್ಟೂಡೆಂಟ್ಸ್, ಹಿಯರ್ ಐ ಹ್ಯಾವ್ ಡ್ರಾನ್ 3 ವೇ ಫಾರ್ಮ್ಸ್. ಒನ್ ಈಸ್ ಇನ್ಪುಟ್ ಸಿಗ್ನಲ್, ದಟ್ ಈಸ್ ಸೈನ್ ವೇವ್. ಒನ್ ಮೋರ್ ಈಸ್ ಸ್ಯಾಂಪಲ್ ಸಿಗ್ನಲ್. ಈಗ ನಾ ಸ್ಯಾಂಪಲ್ ಅಂತ ಹೇಳಿದ್ದೆಲ್ಲ, ಸ್ಯಾಂಪಲ್ ಅಂಡ್ ಹೋಲ್ ಸರ್ಕ್ಯೂಟ್ ಅಲ್ಲಿ ಯೂಸ್ ಮಾಡುತ್ತೆ ಸ್ಯಾಂಪಲ್ ಸಿಗ್ನಲ್ ಅಂತ. ಆ ಸ್ಯಾಂಪಲ್ ಈಗ ನೋಡಿ, ಈ ಸ್ಯಾಂಪಲ್ ಸಿಗ್ನಲ್ ಅನ್ನ ನಾನು ಯೂಸ್ ಮಾಡಿ ಈ ಇನ್ಪುಟ್ ಸಿಗ್ನಲ್ ನ ಸ್ಯಾಂಪಲ್ ಮಾಡಿದ್ಮೇಲೆ ಅದು ಯಾವ ತರ ಕಾಣುತ್ತೆ ಅಂದ್ರೆ, ಇಟ್ ಸಮ್ವೇರ್ ಇಟ್ ಲುಕ್ಸ್ ಲೈಕ್ ದಿಸ್. ಈ ತರ ಇಲ್ಲಿ ನೋಡಿ, ಈ ಸ್ಯಾಂಪಲ್ ಇಲ್ಲಿ ಬರುತ್ತೆ, ಇನ್ನೊಂದು ಸ್ಯಾಂಪಲ್ ಇಲ್ಲಿ ಬರುತ್ತೆ, ಲೈಕ್ ದಿಸ್. ಓಕೆ, ಲೆಟ್ ಮಿ ಡ್ರಾ ಇಟ್ ಒನ್ಸ್ ಅಗೇನ್ ಹಿಯರ್. ಓಕೆ, ವಿತ್ ದ ಹೆಲ್ಪ್ ಆಫ್ ದಿಸ್. ಓಕೆ, ಇಟ್ ಟೇಕ್ಸ್ ಓನ್ಲಿ ದಿಸ್ ವ್ಯಾಲ್ಯೂಸ್, ಇಟ್ ಟೇಕ್ ಓನ್ಲಿ ದಿಸ್ ವ್ಯಾಲ್ಯೂಸ್. ಓಕೆ, ಇಟ್ ಟೇಕ್ಸ್ ದಿಸ್ ವ್ಯಾಲ್ಯೂಸ್. ಒನ್ಸ್ ವಿ ಆಬ್ಟೇನ್ ದಟ್, ಇಟ್ ಲುಕ್ಸ್ ಲೈಕ್ ದಿಸ್, ಲೈಕ್ ಪಲ್ಸಸ್. ಓಕೆ, ಲುಕ್ಸ್ ಲೈಕ್ ದಿಸ್. ಓಕೆ, ಈ ಪಲ್ಸಸ್ ಅನ್ನು ನಾವೇನ್ ಮಾಡ್ತೀವಿ, ಅಗೇನ್ ವಿತ್ ದ ಹೆಲ್ಪ್ ಆಫ್ ಕ್ವಾಂಟೈಸೇಷನ್ ವ್ಯಾಲ್ಯೂ, ಹಿಯರ್ ವಿ ಅಸೈನ್ ಡಿಫರೆಂಟ್ ಸ್ಟೆಪ್ಸ್ ಲೈಕ್ ದಿಸ್. ಓಕೆ, ಈಗ ಇಲ್ಲಿ ನೋಡಿ, ದಿಸ್ ಒನ್, ದಿಸ್ ಒನ್, ಓಕೆ, ದಿಸ್ ಒನ್, ವಿ ಅಸೈನ್ ದ ಡಿಫರೆಂಟ್ ಸ್ಟೆಪ್ಸ್ ಹಿಯರ್. ಓಕೆ, ವಿತ್ ದ ಹೆಲ್ಪ್ ಆಫ್ ಡಿಫರೆಂಟ್ ಸ್ಟೆಪ್ಸ್ ದ ಕ್ವಾಂಟೈಸೇಷನ್ ವ್ಯಾಲ್ಯೂಸ್ ಆರ್ ಆಬ್ಟೇನ್ಡ್. ಓಕೆ, ಒನ್ಸ್ ವಿ ಆಬ್ಟೇನ್ ದಿಸ್ ಕ್ವಾಂಟೈಸ್ಡ್ ವ್ಯಾಲ್ಯೂ, ಹಿಯರ್ ವಿ ರೀಪ್ರೆಸೆಂಟ್ ದಿಸ್ ಬಿಟ್ ವಿತ್ ಸಮ್ ಕೋಡ್ ದಟ್ ಈಸ್ ನೋನ್ ಆಸ್ ಎನ್ಕೋಡಿಂಗ್. ದಟ್ ಮೀನ್ಸ್ ದ ಔಟ್ಪುಟ್ ಆಫ್ ದಿ ಮಾಡ್ಯುಲೇಷನ್ ಸರ್ಕ್ಯೂಟ್ ಈಸ್ ದಿಸ್ ಒನ್, ದ ಪಲ್ಸ್ ವಿಚ್ ಯು ಹ್ಯಾವ್ ಸೀನ್ ಹಿಯರ್, ದ ಸ್ಟೇರ್ಕೇಸ್ ಟೈಪ್ ಆಫ್ ಸಿಗ್ನಲ್ ವಿಚ್ ಈಸ್ ಆಫ್ 3 ಲೆವೆಲ್, ಅಂಡ್ ದಿಸ್ ಸಿಗ್ನಲ್ ಈಸ್ ಟ್ರಾನ್ಸ್ಮಿಟೆಡ್, ಅಂಡ್ ದಿಸ್ ಸಿಗ್ನಲ್ ಈಸ್ ನೋನ್ ಆಸ್ PCM ಮಾಡ್ಯುಲೇಟೆಡ್ ಸಿಗ್ನಲ್. ದಿಸ್ ಸಿಗ್ನಲ್ ಈಸ್ ಟ್ರಾನ್ಸ್ಮಿಟೆಡ್ ಓವರ್ ದಿ ಚಾನಲ್. ಓಕೆ, ವಾಟ್ ವಿ ಹ್ಯಾವ್ ಕನ್ಕ್ಲೂಡೆಡ್ ವಿತ್ ದ ಹೆಲ್ಪ್ ಆಫ್ ದಿಸ್ ಎಕ್ಸ್ಪೆರಿಮೆಂಟ್? ವಿತ್ ದ ಹೆಲ್ಪ್ ಆಫ್ ದಿಸ್ ಎಕ್ಸ್ಪೆರಿಮೆಂಟ್ ವಿ ಕನ್ಕ್ಲೂಡೆಡ್ ದಟ್ ವಿ ಪರ್ಫಾರ್ಮ್ ಅನ್ ಎಕ್ಸ್ಪೆರಿಮೆಂಟ್ ಟು ಸ್ಟಡಿ ದಿ ಪಲ್ಸ್ ಕೋಡ್ ಮಾಡ್ಯುಲೇಷನ್ ಅಂಡ್ ಡಿ ಮಾಡ್ಯುಲೇಷನ್. ವಿ ಅಬ್ಸರ್ವ್ ದಿ ಔಟ್ಪುಟ್ ವೇ ಫಾರ್ಮ್. ಡಿಯರ್ ಸ್ಟೂಡೆಂಟ್ಸ್, ದಿಸ್ ಈಸ್ ಆಲ್ ಅಬೌಟ್ ಪಲ್ಸ್ ಕೋಡ್ ಮಾಡ್ಯುಲೇಷನ್ ಅಂಡ್ ಡಿ ಮಾಡ್ಯುಲೇಷನ್. ಲೆಟ್ಸ್ ಚೆಕ್ ಯುವರ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದಿಸ್ ಕಾನ್ಸೆಪ್ಟ್ ಅಂಡ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ದಿಸ್ ಎಕ್ಸ್ಪೆರಿಮೆಂಟ್ ವಿತ್ ದ ಹೆಲ್ಪ್ ಆಫ್ ಫ್ಯೂ MCQs, ದಟ್ ಈಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್. ಓಕೆ, ದ ಫಸ್ಟ್ ಕ್ವಶನ್ ಈಸ್ ಆಸ್ ಫಾಲೋಸ್. ದ ಮಾಡ್ಯುಲೇಷನ್ ಟೆಕ್ನಿಕ್ ಈಸ್ ಯೂಸ್ ಟು ಕನ್ವರ್ಟ್ ಅನಲಾಗ್ ಸಿಗ್ನಲ್ ಇನ್ ಟು ಡಿಜಿಟಲ್ ಸಿಗ್ನಲ್ಸ್ ಆರ್. ಆಪ್ಷನ್ಸ್ ಆರ್ ಪಲ್ಸ್ ಕೋಡ್ ಮಾಡ್ಯುಲೇಷನ್, ಡೆಲ್ಟಾ ಮಾಡ್ಯುಲೇಷನ್, ಅಡಾಪ್ಟಿವ್ ಡೆಲ್ಟಾ ಮಾಡ್ಯುಲೇಷನ್, ಆಲ್ ಆಫ್ ದಿ ಅಬೌವ್. ಅಂದ್ರೆ ಮಾಡ್ಯುಲೇಷನ್ ಅನಲಾಗ್ ಟು ಡಿಜಿಟಲ್ ಸಿಗ್ನಲ್ ಕನ್ವರ್ಟ್ ಮಾಡ್ಬೇಕಂದ್ರೆ ನಾವು ಯಾವ ಸ್ಟೆಪ್ಸ್ ಅನ್ನ ಇನ್ವಾಲ್ವ್ ಇದರಲ್ಲಿ ಮಾಡಿರ್ತೀವಿ ಅಂತ. ಓಕೆ, ಆನ್ಸರ್ಸ್ ಆರ್ ಪಲ್ಸ್ ಕೋಡ್ ಮಾಡ್ಯುಲೇಷನ್, ಆರ್ ಆಪ್ಷನ್ಸ್ ಆರ್ ಪಲ್ಸ್ ಕೋಡ್ ಮಾಡ್ಯುಲೇಷನ್, ಡೆಲ್ಟಾ ಮಾಡ್ಯುಲೇಷನ್, ಅಡಾಪ್ಟಿವ್ ಡೆಲ್ಟಾ ಮಾಡ್ಯುಲೇಷನ್, ಅಂಡ್ ಆಲ್ ಆಫ್ ದಿ ಅಬೌವ್. ಓಕೆ, ವಾಟ್ ಮೇ ಬಿ ದಿ ಆನ್ಸರ್? ಟ್ರೈ ಟು ಥಿಂಕ್ ಅಂಡ್ ಟ್ರೈ ಟು ಆನ್ಸರ್ ದಿಸ್ ಕ್ವಶನ್. ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಆಲ್ ಆಫ್ ದಿ ಅಬೌವ್. ಓಕೆ, ದ ಮಾಡ್ಯುಲೇಷನ್ ಟೆಕ್ನಿಕ್ ವಿಚ್ ಆರ್ ಯೂಸ್ ಟು ಕನ್ವರ್ಟ್ ಅನಲಾಗ್ ಸಿಗ್ನಲ್ ಟು ಡಿಜಿಟಲ್ ಸಿಗ್ನಲ್ಸ್ ಆರ್ ಪಲ್ಸ್ ಕೋಡ್ ಮಾಡ್ಯುಲೇಷನ್, ಡೆಲ್ಟಾ ಮಾಡ್ಯುಲೇಷನ್, ಅಡಾಪ್ಟಿವ್ ಡೆಲ್ಟಾ ಮಾಡ್ಯುಲೇಷನ್. ಈ ಮೂರು ಟೆಕ್ನಿಕ್ ಅನ್ನು ನಾವು ಯೂಸ್ ಮಾಡಿ ಅನಲಾಗ್ ಸಿಗ್ನಲ್ ಅನ್ನ ಡಿಜಿಟಲ್ ಸಿಗ್ನಲ್ ಆಗಿ ಕನ್ವರ್ಟ್ ಮಾಡ್ತೀವಿ. ಓಕೆ, ದ ನೆಕ್ಸ್ಟ್ ಕ್ವಶನ್ ಈಸ್ ದ ಸೀಕ್ವೆನ್ಸ್ ಆಫ್ ಆಪರೇಷನ್ ಇನ್ ವಿಚ್ PCM ಇಸ್ ಡನ್. ಅಂದ್ರೆ PCM ಅಲ್ಲಿ ನಾವು ಪಲ್ಸ್ ಕೋಡ್ ಮಾಡ್ಯುಲೇಷನ್ ಏನ್ ಮಾಡ್ತೀವಿ ಅದರಲ್ಲಿ ಯಾವ್ಯಾವ ಆಪರೇಷನ್ ಇನ್ವಾಲ್ವ್ ಆಗಿರ್ತವೆ. ಓಕೆ, PCM ಪಲ್ಸ್ ಕೋಡ್ ಮಾಡ್ಯುಲೇಷನ್ ಇಲ್ಲಿ ವಾಟ್ ಆರ್ ಆಲ್ ದಿ ಆಪರೇಷನ್ಸ್ ಆರ್ ಇನ್ವಾಲ್ವ್ಡ್? ನಂಬರ್ ಒನ್ ಈಸ್ ಅ ಸ್ಯಾಂಪ್ಲಿಂಗ್, ನಂಬರ್ ಟೂ ಇಸ್ ಕ್ವಾಂಟೈಸಿಂಗ್, ನಂಬರ್ 3 ಇಸ್ ಎನ್ಕೋಡಿಂಗ್. ಇಟ್ ಈಸ್ ಫಸ್ಟ್ ಆಪ್ಷನ್. ಸೆಕೆಂಡ್ ಆಪ್ಷನ್ ಅದೇ ತರ ಕ್ವಾಂಟೈಸಿಂಗ್, ಎನ್ಕೋಡಿಂಗ್, ಸ್ಯಾಂಪ್ಲಿಂಗ್ ಇದೆ. ಥರ್ಡ್ ಆಪ್ಷನ್ ಕ್ವಾಂಟೈಸಿಂಗ್, ಸ್ಯಾಂಪ್ಲಿಂಗ್, ಎನ್ಕೋಡಿಂಗ್ ಇದೆ. ಫೋರ್ತ್ ಆಪ್ಷನ್ ಈಸ್ ನನ್ ಆಫ್ ದಿ ಅಬೌವ್. ಓಕೆ, ಈಗ ಯಾವ ಕರೆಕ್ಟ್ ಆಪ್ಷನ್ ಇದೆ ಅದನ್ನ ಥಿಂಕ್ ಮಾಡಿ ಅಂಡ್ ಟ್ರೈ ಟು ಆನ್ಸರ್ ದಿಸ್ ಕ್ವಶನ್. ಟೋಟಲ್ ವಿ ಹ್ಯಾವ್ 4.
four options, okay, A, B, C, D, okay. The right answer to this question is sampling, quantizing and encoding. Dear students, first now PCM modulation alli sampling martivi, nantara quantizing martivi, adad mele nav en martivi andre encoding martivi, okay. Next, coming to the third question. In PCM, the parameter varied in accordance with the amplitude of the modulated signal. Yav parameter amplitude, yav parameter idella with amplitude change agutte. Okay, yav parameter amplitude tara change agutte. In PCM, the parameter varied in accordance with the amplitude of the modulated signal. Amplitude jothege yav parameter illi change agutte. Options are amplitude change agutta, frequency change agutta, phase or none of the above. Okay. Try to answer this question. We have four options, that is amplitude, frequency, phase and none of the above. The right answer or the correct answer of this question is none of the above. Yaude parameter PCM alli amplitude in accordance change agudilla. Okay. And the fourth question is one of the disadvantage of the PCM. Okay. PCM adu disadvantage eno? Option A, it requires large bandwidth. Option B, very high noise. Option C, cannot be decoded easily, or all of the above. Okay. PCM is a disadvantage, you know, whether it requires large bandwidth or very high noise or cannot be decoded easily or all of the above. Try to think and try to answer this question. Okay. The correct answer of this question is it requires large bandwidth. Okay, PCM ಏನಿದೆ ಅಲ್ಲ, ನಾವು ಯಾವುದೇ ಸಿಗ್ನಲ್ ಅನಲಾಗ್ ನಿಂದ ಡಿಜಿಟಲ್ ಕನ್ವರ್ಟ್ ಮಾಡಿದಾಗ ಇಟ್ ರಿಕ್ವೈರ್ಸ್ ಡಬಲ್ ಬ್ಯಾಂಡ್ ವಿಡ್ತ್. ಓಕೆ, ಹೆನ್ಸ್ ಇಟ್ ರಿಕ್ವೈರ್ಸ್ ಲಾರ್ಜ್ ಬ್ಯಾಂಡ್ ವಿಡ್ತ್ ಆಸ್ ಕಂಪೇರ್ ಟು ದಿ ಅನಲಾಗ್ ಸಿಗ್ನಲ್. ಡಿಯರ್ ಸ್ಟೂಡೆಂಟ್ಸ್, ದಿಸ್ ಇಸ್ ಆಲ್ ಅಬೌಟ್ PCM ಮಾಡ್ಯುಲೇಷನ್ ಅಂಡ್ ಡಿ ಮಾಡ್ಯುಲೇಷನ್. ಇಫ್ ಯು ಹ್ಯಾವ್ ಎನಿ ಸಜೆಷನ್ಸ್, ಎನಿ ಕ್ವೈರೀಸ್ ರಿಲೇಟೆಡ್ ಟು ಕಂಟೆಂಟ್, ಟೂಲ್ಸ್ ಅಂಡ್ ಫಾರ್ಮೆಟ್, ಪ್ಲೀಸ್ ಡೂ ರೈಟ್ ಯುವರ್ ಸಜೆಷನ್ಸ್ ಟು lms.dtek@gmail.com. ಥ್ಯಾಂಕ್ ಯು ಸ್ಟೂಡೆಂಟ್ಸ್.